ಜೆಎನ್ ಎನ್ ನ್ಯೂಸ್ಗೆ ಸ್ವಾಗತ. ಈಗ ಹೆಡ್ಲೈನ್ಸ್. ಮರಳಿಯಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಸೇವಾ ಟ್ರಸ್ಟ್ ಕಮಿಟಿಯ ನಾಮಫಲಕ ಉದ್ಘಾಟನೆ. ವೀರ ಕನ್ನಡಿಗರ ಕರ್ವೇ ರಾಜ್ಯ ಉಪಾಧ್ಯಕ್ಷರಾಗಿ ವಡರಹಟ್ಟಿಯ ಮಾರುತಿ ನಾಯಕ ಆಯ್ಕೆ. ಮತ್ತು ಕನಕಗಿರಿ ನಗರದಲ್ಲಿ ಮಂಜುಳಾ ಟಿಎಂ ರವಿಕುಮಾರ್ ಅವರಿಂದ ಜೆಡಿಎಸ್ ಕಾರ್ಯಾಲಯ ಉದ್ಘಾಟನೆ. ವಾರ್ತೆಗಳ ವಿವರ. ಗಂಗಾವತಿ ತಾಲೂಕಿನ ಮರಳಿ ಗ್ರಾಮದಲ್ಲಿ ನೂತನವಾಗಿ ಅಸ್ತಿತ್ವಕ್ಕೆ ತರಲಾಗಿರುವ ಶ್ರೀ ಮಹರ್ಷಿ ವಾಲ್ಮೀಕಿ ಸೇವಾ ಟ್ರಸ್ಟ್ ಕಮಿಟಿಯ ನಾಮಫಲಕವನ್ನು ಉದ್ಘಾಟಿಸಲಾಯಿತು. ಸಮೀಪವಿರುವ ಮರಳಿ ಗ್ರಾಮದಲ್ಲಿ ನೂತನವಾಗಿ ಅಸ್ತಿತ್ವಕ್ಕೆ ತರಲಾಗಿರುವ ಶ್ರೀ ಮಹರ್ಷಿ ವಾಲ್ಮೀಕಿ ಸೇವಾ ಟ್ರಸ್ಟ್ ಕಮಿಟಿಯ ನಾಮಫಲಕವನ್ನು ವಾಲ್ಮೀಕಿ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಯಮನೂರ್ ನಾಯಕ್ ಅವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮರಳಿಯ ಪ್ರಮುಖರಾದ ಫಕೀರಪ್ಪ ನಾಯಕ ಕಂಪ್ಲಿ, ರಮೇಶ್ ನಾಯ್ಕ, ವಸಂತ, ಹೇಮಣ್ಣ, ಹನುಮೇಶ್, ದೇವರಾಜ್, ಬಸವರಾಜು ಹಾಗೂ ಶಂಕರಪ್ಪ ಅವರುಗಳು ಉಪಸ್ಥಿತರಿದ್ದು ಮಾತನಾಡಿದರು. ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಇವತ್ತಿನ ದಿವಸ ಮರಳಿ ಗ್ರಾಮದಲ್ಲಿ ವಾಲ್ಮೀಕಿ ಸೇವಾ ಟ್ರಸ್ಟ್ ವತಿಯಿಂದ ಈ ವಾಲ್ಮೀಕಿ ಬೋರ್ಡನ್ನು ಉದ್ಘಾಟನೆ ಮಾಡಲಾಯಿತು. ಈ ವಾಲ್ಮೀಕಿ ಸಮಾಜದವರು ಹಿಂದುಳಿದವರು, ಆದ ಕಾರಣ ಎಲ್ಲ ವಾಲ್ಮೀಕಿ ಸಮಾಜದವರು ಕೇಳಿಕೊಳ್ಳೋದೇನೆಂದರೆ ಎಲ್ಲ ಕಡೆಗೆ ಟ್ರಸ್ಟ್ ಮಾಡಿ ಮತ್ತು ಯುವಕ ಸಂಘಗಳನ್ನು ಮಾಡಿ ಮುಂದೆ ಬಂದು ನಮ್ಮ ಜನ ಏನೆಂಬುದನ್ನು ತೋರಿಸೋ ಸಲುವಾಗಿ ನಾವು ವಾಲ್ಮೀಕಿ ಸೇವಾ ಟ್ರಸ್ಟನ್ನು ಮಾಡಿಕೊಳ್ಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ. ಇದು ಮರಳಿ ಗ್ರಾಮ ಮತ್ತು ಪ್ರಗತಿ ನಗರದ ಗ್ರಾಮಗಳಿಂದ ಈ ಸೇವಾ ಟ್ರಸ್ಟನ್ನು ಮಾಡಲಾಗುತ್ತೆ ಅಂತೇಳಿ ತಮ್ಮಲ್ಲಿ ವಿನಂತಿಸಿ. ನಾಡಿನ ಹೊಸ ವರ್ಷ ದಿನವಾದ ಇಂದು ಉದ್ಘಾಟನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಸೇವಾ ಟ್ರಸ್ಟ್ ಉದ್ದೇಶ ಇದ್ದಿದ್ದು ಯುವಕರು ಮತ್ತು ಸಮಾಜದ ಗಣ್ಯರು ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ಒಗ್ಗಟ್ಟಿನ ಮಂತ್ರ ಪ್ರತಿಪಿಸ್ತಾ ನಾಡಿನ ಏಳಿಗೆಗೆ ಮತ್ತು ಸಮಾಜದ ಏಳಿಗೆಗೆ ದುಡಿಯೋಣ ಅನ್ನೋ ಒಂದೇ ಉದ್ದೇಶದಿಂದ ಯುವಕರೆಲ್ಲ ಸೇರಿ ಹಿರಿಯರ ಮಾರ್ಗದರ್ಶನದಲ್ಲಿ ಈ ಸೇವಾ ಟ್ರಸ್ಟನ್ನು ಉದ್ಘಾಟನೆ ಮಾಡಲಾಗಿದೆ ಹಾಗೂ ಮುಂದಿನ ಧ್ಯೇಯೋ ಉದ್ದೇಶಗಳನ್ನು ಕಾಲಕಾಲಕ್ಕೆ ಅನುಗುಣವಾಗಿ ಇದನ್ನು ಜೋಡಣೆ ಮಾಡುತ್ತಾ ಟ್ರಸ್ಟ್ ವತಿಯಿಂದ ಎಲ್ಲ ಸಮಾಜ ಕಾರ್ಯಗಳನ್ನು ಮಾಡಲು ಉಡುಪಿನಿಂದ ಯುವಕರು ಮುನ್ನಡೆಯುತ್ತಾರೆ ಎಂದು ಹೇಳಲು ಮರಳಿ ಗ್ರಾಮದಿಂದ ಹಾಗೂ ನಮ್ಮ ವಾಲ್ಮೀಕಿ ಟ್ರಸ್ಟ್ ಬೋರ್ಡನ್ನು ಇಂದು ಉದ್ಘಾಟನೆ ಮಾಡಿದ್ದಕ್ಕಾಗಿ ನಮ್ಮ ಸಮಾಜದ ಎಲ್ಲವರಿಗೆ ಧನ್ಯವಾದಗಳು. ಮತ್ತು ಪ್ರಗತಿ ನಗರದ ವಾಲ್ಮೀಕಿಗಳು, ಮರಳಿ ವಾಲ್ಮೀಕಿಗಳು ಮತ್ತು ಊರಿನ ಒಂದು ಹಿರಿಯರಾಗಿ ಈ ಮರಳಿ ಗ್ರಾಮದಲ್ಲಿ ಯಾವುದೇ ಸಮಾಜದವರು ನಮ್ಮನ್ನು ಕರೆದರೆ ಆ ಕಾರ್ಯವನ್ನು ಯಶಸ್ವಿಯಾಗಿ ನಾವು ನಡೆಸಿಕೊಡ್ತೀವೆಂದು ಈ ಯುಗಾದಿ ಶುಭಾಶಯಗಳಲ್ಲಿ ತಿಳಿಸುತ್ತೆ. ವಾಲ್ಮೀಕಿ ಟ್ರಸ್ಟ್ನಿಂದ ಉದ್ಘಾಟನೆ ಮಾಡಲಾಗಿದೆ ಬೋರ್ಡು. ಒಂದು ಉಗಾದಿ ಹಬ್ಬದ ಸಾರ್ವ ಸಮಾಜದವರಿಗೆ ಸ್ವಾಗತ ಬಯಸುತ್ತೇನೆ. ಉಗಾದಿ ಹಬ್ಬದ ಎಲ್ಲರಿಗೂ ಆರ್ಥಿಕ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇವತ್ತಿನ ದಿನ ಮಹರ್ಷಿ ವಾಲ್ಮೀಕಿ ಯುವಕ ಸಂಘದಿಂದ ಇಲ್ಲಿ ಮರಳಿ ಗ್ರಾಮದಲ್ಲಿ ಬೋರ್ಡನ್ನು ಹಾಕಲು ಹಮ್ಮಿಕೊಂಡಿದ್ದು ಇವತ್ತಿನ ದಿನ ಉದ್ಘಾಟನೆ ಸಮಾರಂಭವನ್ನು ಹೊಸ ವರ್ಷದಂಗೆ ಆಚರಿಸಲು ಹಮ್ಮಿಕೊಂಡಿದ್ದೇವೆ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸುತ್ತೆ. ಎಲ್ಲರಿಗೂ ಧನ್ಯವಾದ. ಗಂಗಾವತಿ ತಾಲೂಕಿನ ಕೊಟಲೆ ಕ್ಯಾಂಪಿನಲ್ಲಿ ಶ್ರೀರಾಮ ಯುವ ಸೇನೆ ವತಿಯಿಂದ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಗಂಗಾವತಿ ತಾಲೂಕಿನ ಭತ್ತದನಾಡು ಶ್ರೀರಾಮನಗರ ಸಮೀಪವಿರುವ ಕೋಟಯ್ಯ ಕ್ಯಾಂಪಿನಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಶ್ರೀರಾಮ ಯುವ ಸೇನೆಯ ವತಿಯಿಂದ ಯುಗಾದಿ ಹಬ್ಬದ ಅಂಗವಾಗಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಶ್ರೀರಾಮ ಯುವ ಸೇನೆಯ ಅಧ್ಯಕ್ಷರಾದ ಬಿ ಚೈತನ್ಯ ಅವರು ಮಾತನಾಡಿ, ರಕ್ತದಾನ ಶಿಬಿರದಲ್ಲಿ ಸುಮಾರು 80ಕ್ಕೂ ಹೆಚ್ಚು ಯುವಕರು ರಕ್ತದಾನ ಮಾಡಿದ್ದಾರೆ. ಈ ರಕ್ತವನ್ನು ಗೋಪಿ ಬ್ಲಡ್ ಬ್ಯಾಂಕ್ಗೆ ನೀಡಲಾಗುವುದು ಎಂದು ತಿಳಿಸಿದರು. ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರದಲ್ಲಿ ಸೇನೆಯ ಕಾರ್ಯಕರ್ತರಾದ ಹರೀಶ್, ಉಮೇಶ್, ರಮೇಶ್ ಮತ್ತು ಸುರೇಶ್, ಸತೀಶ್, ಉಪೇಂದ್ರ, ಶ್ರೀನಿವಾಸ್, ತಿಮ್ಮಪ್ಪ ಹಾಗೂ ರಾಮಕೃಷ್ಣ ಅವರುಗಳು ಪಾಲ್ಗೊಂಡಿದ್ದರು. ಮಡಿಕ್ಯಾಂಪ್ ಶ್ರೀರಾಮ ಯುವ ಸೇನಾ ತರಫದಿಂದ ಎಲ್ಲರೂ ಯುವಕರೆಲ್ಲರೂ ಮಾಡಿದ್ದು ರಕ್ತದಾನ ಮಾಡಿದ್ದಾರೆ. ಅವರು ಎಲ್ಲರೂ ಸೇರಿ ರಕ್ತದಾನ ಮಾಡಿ ಜೀವ ಉಳಿಸಿ ಎಂಬ ಕಾನ್ಸೆಪ್ಟ್ನಿಂದ ಈ ರಕ್ತದಾನ ಕಾರ್ಯಕ್ರಮವನ್ನು ಸದ್ಗುಣ ಮಾಡಿ ಅಂದು ಕ್ಯಾಂಪಿನ ಗುರು ಹಿರಿಯರಿಗೆ ಅಡಿಯಿಂದ ಎಲ್ಲರೂ ಕೂಡಿ ಇವತ್ತು ಯುಗಾದಿ ಹಬ್ಬದ ದಿನ ಒಳ್ಳೆಯದಾಗಬೇಕು ಅಂತ ಎಲ್ಲರೂ ಕೂಡಿ ಹೊಸ ವರ್ಷದ ದಿನ ಬ್ಲಡ್ ಡೊನೇಟ್ ಮಾಡ್ಬೇಕಂತ ಗುರು ಹಿರಿಯರು ಶ್ರೀರಾಮ ಯುವಸೇನಾ ಎಲ್ಲ ಯುವಕರು ಕೂಡಿಕೊಂಡು ಎಲ್ಲರೂ ಒಂದು ಮಾತು ಮೇಲೆ ನಿಂತು ಗೋಪಿ ಬ್ಲಡ್ ಡೊನೇಟ್ ಬ್ಯಾಂಕಿಗೆ ಕರೆ ಕಳಿಸಿ ಅವ್ರನ್ನ ಎಲ್ಲರಿಗೆ ಒಂದು 82
ಹಂಡ್ರೆಡ್ ಮೆಂಬರ್ಸ್ ಆಗಿದ್ದಾರೆ ಬ್ಲಡ್ ಕೊಡೋರು. ಈ ಒಳ್ಳೆಯ ಕೆಲಸ ಇವತ್ತು ಮಾಡಿದರೆ ಚೆನ್ನಾಗಿರ್ತಂತ ಅಂಬಿಕೋಬೇಕಂತೇಳಿ ಕೋಟೆ ಕ್ಯಾಂಪು ಗುರು ಹಿರಿಯರು ಹಾಗೂ ಶ್ರೀರಾಮ ಯುವಸೇನಾ ಯುವಕರು ಎಲ್ಲರೂ ಕೂಡಿ ಹೊಸ ವರ್ಷದ್ದು ಹಬ್ಬ ಈ ರೀತಿ ಆಚರಣೆ ಮಾಡೋಣ ಅಂತೇಳಿ ಎಲ್ಲರೂ ಅನ್ಕೊಂಡು ಹಂಗೆ ಈ ರಕ್ತದಾನದ ವಿಶೇಷ ಎಲ್ಲರಿಗೆ ಗುರುತಾಗಲಿ, ಎಲ್ಲರೂ ಕೂಡ ರಕ್ತದಾನ ಮಾಡಲಿ ಅನ್ನೋ ಒಂದು ಉದ್ದೇಶಕ್ಕೆ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ಸೇರಿಕೊಂಡು ಒಳ್ಳೆಯ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಯುಗಾದಿ ಹಬ್ಬದ ದಿನ ಈ ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಂಡಿರ್ತಕ್ಕಂಥ ನಮ್ಮ ಇಡೀ ತಾಲೂಕಕ್ಕೆ ರಾಜ್ಯಕ್ಕೆ ಮಟ್ಟದಾಗ ಇಂಥ ಸಹಕಾರ ಮಾಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ 700 ಕೋಟಿ ರೂಪಾಯಿ ಅನುದಾನ ತಂದಿರುವುದಾಗಿ ಶಾಸಕರಾದ ಇಕ್ಬಾಲ್ ಅನ್ಸಾರಿ ಅವರು ನಮ್ಮ ಜೈನ್ ಚಾನಲ್ಗೆ ತಿಳಿಸಿದ್ದಾರೆ. ಅವರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ ನಾನು. ನಮ್ಮ ಗಂಗಾವತಿ ನಗರ ಮತ್ತು ವಿಧಾನಸಭಾ ಕ್ಷೇತ್ರದ ಯುವಕರಿಗೆ ನೋಡಿ, ನಾವು ನೀವೆಲ್ಲರೂ ಸೇರಿ ನಮ್ಮ ಗಂಗಾವತಿ ವಿಧಾನಸಭಾ ಕ್ಷೇತ್ರ ಮತ್ತು ಗಂಗಾವತಿ ನಗರ ಇದಕ್ಕೋಸ್ಕರ ನಾವು ನೀವೆಲ್ಲರೂ ಸೇರಿ ಅಭಿವೃದ್ಧಿ ಕಡೆ ಇದನ್ನು ತಗೊಂಡು ಹೋಗಬೇಕಾಗಿದೆ. ಯಾವತ್ತೂ ಸಹಿತ ನಾವು ಜಾತಿ ಆಧಾರದ ಮೇಲೆ ನಮ್ಮ ಗಂಗಾವತಿಯನ್ನು ನಾವು ನೋಡಬಾರ್ದು. ಆ ರೀತಿ ನೋಡಿದರೆ ನಮಗೆ ಕಷ್ಟ ತಪ್ಪಿದ್ದಲ್ಲ ಮುಂದಿನ ದಿನಗಳಲ್ಲಿ. ದಯಮಾಡಿ ನೀವು ನಾವೆಲ್ಲರೂ ನಮ್ಮ ಗಂಗಾವತಿ ನಗರದಲ್ಲಿ ಇರ್ತಕ್ಕಂಥ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಎಲ್ಲ ಸಮಾಜದ ಜನ, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಯಾರ್ಯಾರಿದ್ದಾರೆ, ನಾವೆಲ್ಲರೂ ಅಣ್ಣ ತಮ್ಮದರಾಗಿ ನಾವು ಬಾಳಬೇಕಾಗಿದೆ. ನಮಗೆ ಜಾತಿ ಮುಖ್ಯ ಅಲ್ಲ. ದೇವರೇನು ವಾಕ್ಯ ಹೇಳಿದಾನೆ ಅದನ್ನು ತಗೊಂಡು ನಾವು ಮುಂದುವರಿಬೇಕಾಗಿದೆ. ನಮ್ಮ ಮಹಿಳೆಯರ ರಕ್ಷಣೆ ಬಹಳ ಮುಖ್ಯ ನಮಗೆ ಗಂಗಾವತಿಯಲ್ಲಿ. ಅದರ ಜೊತೆಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಏನಿದ್ದಾರೆ ಅವರಿಗೆ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡೋದು ಭಾಳ ಮುಖ್ಯ. ಒಂದು 8-10,000 ಜನರಿಗೆ ಇಲ್ಲಿ ಉದ್ಯೋಗ ಸಿಗಬೇಕು. ಉದ್ಯೋಗ ಸಿಗಬೇಕಂದ್ರೆ ನಾವು ಬೆಂಗಳೂರು ಮಟ್ಟದಿಂದ ಅಲ್ಲಿ ಸರ್ಕಾರದಲ್ಲಿ ಕೂತ್ಕೊಂಡು 2 ದೊಡ್ಡ ಫ್ಯಾಕ್ಟ್ರಿಗಳನ್ನು ತಂದು ಇಲ್ಲಿ ಆ ಫ್ಯಾಕ್ಟ್ರಿಗಳು ಶಾಶ್ವತ ನಡೆಯುವಂಥ ಫ್ಯಾಕ್ಟ್ರಿಗಳನ್ನು ನಾವು ತರಬೇಕಾಗಿದೆ. ಶಾಂತಿಯನ್ನು ಕಾಪಾಡ್ತಕ್ಕಂಥ ಕೆಲಸ ಮಾಡಬೇಕು ಹೊರತಾಗಿ ಅಶಾಂತಿಯನ್ನು ಮಾಡಲಿಕ್ಕೆ ಯಾವುದೇ ಕಾರಣಕ್ಕೆ ಏನಪ್ಪ ಅಂದರೆ ನಮ್ಮ ವೈಯಕ್ತಿಕ ಲಾಭಕ್ಕೋಸ್ಕರ ನಾವು ಅಶಾಂತಿ ಉಂಟು ಮಾಡೋಕ್ಕೆ ಹೋಗ್ತೀವಿ ಅಂಥೇಳಿ ಯಾರಾದರೂ ಹೇಳಿದರೂ ಸಹಿತ ಯುವಕರು ನಾನು ಅವರಲ್ಲಿ ಮನವಿ ಮಾಡ್ಕೊತೀನಿ, ದಯಮಾಡಿ ಅಂಥ ಒಂದು ದುಸ್ಸಾಹಸಕ್ಕೆ ಕೈ ಹಾಕ್ಲಿಕ್ಕೆ ಹೋಗಬೇಡಿ. ಅದರಿಂದ 100,000 ವರ್ಷಗಳು ಬೇಕಾಗ್ತದೆ ಮತ್ತೆ ಗಂಗಾವತಿ ಎಚ್ಚೆತ್ತುಕೊಳ್ಳಲಿಕ್ಕೆ. ಆ ಕೆಲಸ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಮೇಲೆ ಆಸೆ ಇಟ್ಟಿರ್ತಕ್ಕಂಥ ತಂದೆ ತಾಯಿ ಇರ್ತಾರೆ, ನಿಮ್ಮ ಮದುವೆ ಆಗಿದ್ದರೆ ಹೆಂಡತಿ ಮಕ್ಕಳು ಇರ್ತಾರೆ, ಅವ್ರಿಗೋಸ್ಕರ ದುಡಿರಿ, ಹಣ ಗಳಿಸ್ರಿ, ಪ್ರತಿಯೊಬ್ಬರೂ ಹಣವಂತರಾಗ್ರಿ, ಕಾನೂನು ಚೌಕಟ್ಟಿನಲ್ಲಿದ್ದು ಕೆಲಸ ಮಾಡಿ, ಕಾನೂನು ಚೌಕಟ್ಟಿನಲ್ಲಿ ಇದ್ದು ಹಣವಂತರಾಗ್ರಿ, ದುಡಿರಿ, ಎಲ್ಲರೂ ಬೆಳಿಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಅತಿ ಶ್ರೇಷ್ಠವಾಗಿರ್ತಕ್ಕಂಥ ಸಂವಿಧಾನ ನಮ್ಮ ದೇಶಕ್ಕಿದೆ. ಅದರಡಿಯಲ್ಲಿ ಇವತ್ತು ನಾವೆಲ್ಲರೂ ಅಣ್ಣ ತಮ್ಮಂದರಾಗಿ ಬಾಳ್ತಾ ಇದ್ದೀವಿ ಮತ್ತು ಇವತ್ತು ನಮ್ಮ ಜೀವನ ನಡೆಸಲಿಕ್ಕೆ ತುಂಬಾ ನಮಗೆ ಅವಕಾಶಗಳು ಇದ್ದಾವೆ. ಹಾಗಾಗಿ ನಾನು ನಮ್ಮ ಗಂಗಾವತಿ ನಗರದ ಎಲ್ಲ ಸಮಾಜದ ನಮ್ಮ ಹಿರಿಯರು, ಅಣ್ಣ ತಮ್ಮಂದಿರು, ತಾಯಂದಿರು, ಅಕ್ಕ ತಂಗಿಯಂದಿರು ಎಲ್ಲರಿಗೆ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ತಾವು ನನಗೆ 2004 ಸಹಿತ ಆಶೀರ್ವಾದ ಮಾಡಿದಿರಿ, ಆಗೂ ಸಹಿತ ನಾನು ಶಾಂತಿ ಕಾಪಾಡಿ ಅಭಿವೃದ್ಧಿ ಮಾಡಿದ್ದೀನಿ. ಈ 5 ವರ್ಷದಲ್ಲಿ 13 ಹಿಡಿದು 18 ವರ್ಷದವರೆಗೂ ಸಹಿತ ಶಾಂತಿ ಕಾಪಾಡಿ, ನೆಮ್ಮದಿ ಕಾಪಾಡಿ ಅಭಿವೃದ್ಧಿ ಕೆಲಸ ಮಾಡಿದ್ದೀನಿ. ಯಾವತ್ತಿಗೂ ಸಹಿತ ನಾನು ಯಾವ ಒಂದು ವ್ಯಕ್ತಿಗೆ, ಯಾವ ಒಂದು ಹುಡುಗನಿಗೆ ಕೈಯಲ್ಲಿ ಕೋಲನ್ನು ಕೊಟ್ಟು ಬಡ್ದು ಬಾ ಅಂತೇಳಿ ನಾನು ಕಳಿಸಿರ್ತಕ್ಕಂಥ ಉದಾಹರಣೆಗಳಾಗಲಿ ನಿದರ್ಶನಗಳಿಲ್ಲ. ವಿರೋಧ ಪಕ್ಷದವರು ಮಾತನಾಡ್ತಾರೆ, ಅವರು ವಿರೋಧಿ ಇದ್ದಾರೆ, ಅದಕ್ಕೋಸ್ಕರ ವಿರೋಧವಾಗಿ ಮಾತಾಡ್ತಾರೆ ಅವರು. ಅವ್ರ ಹತ್ರ ಅವ್ರ ಮಾತುಗಳಲ್ಲಿ ಯಾವುದೇ ಥರದ ಸತ್ಯಾಂಶಗಳು ಇರೋದಿಲ್ಲ. ನಾವು ಯಾಕೆ ಹಿಂದೆ ಇದ್ದೀವಿ? ನಮ್ಮಲ್ಲಿ ಉತ್ತಮ ತಲೆವಂತರು ಇದ್ದಾರೆ, ಬುದ್ಧಿವಂತರು ಇದ್ದಾರೆ, ವಿದ್ಯಾವಂತರು ಇದ್ದಾರೆ, ಸಾಕಷ್ಟನ್ನು
ತಮ್ಮ ಪ್ರತಿಭೆಯನ್ನು ತೋರಿಸಿರ್ತಕ್ಕಂಥವರಿದ್ದಾರೆ. ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ಜಿಲ್ಲೆ ಮಟ್ಟದಲ್ಲಿ, ನಮ್ಮ ತಾಲೂಕು ಮಟ್ಟದಲ್ಲಿ. ಆದರೆ ನಾವು ಯಾಕೆ ಮುಂದೆ ಹೋಗ್ತಾ ಇಲ್ಲ? ಯಾಕಂದರೆ ನಮ್ಮಲ್ಲಿ ಒಂದು ವಿಷಯ ಇದೆಯಲ್ಲ, ಅದು ಬಹಳ ವಿಷಯವಾಗಿ ನಮಗೆ ಕಾಡ್ತಾ ಇದೆ. ಒಂದು ವಿಷವಾಗಿ ನಮಗೆ ಕಾಡ್ತಾ ಇದೆ, ಅದು ಜಾತಿ. ಈ ಜಾತಿ ಅನ್ನೋದು ಲೇಬಲ್ ಇದೆಯಲ್ಲ, ಇದು ನಾವು ತೆಗೆದಿಟ್ಟು ನಾವೆಲ್ಲರೂ ಪ್ರಜೆಗಳು, ಯಾರ ಹತ್ರ ಎಬಿಲಿಟಿ ಇದೆ, ಯಾರ ಹತ್ರ ಕ್ವಾಲಿಟಿ ಇದೆ, ಯಾರ ಹತ್ರ ತಲೆ ಇದೆ, ಯಾರ ಹತ್ರ ಏನಪ್ಪ ಅಂದರೆ ಸರ್ಕಾರದ ಹಣ ತರ್ತಕ್ಕಂಥ ಒಂದು ಯೋಚನೆ ಇದೆ, ಅಂಥ ವ್ಯಕ್ತಿಗೆ ಏನಪ್ಪ ಅಂದರೆ ಸಹಕಾರ ಕೊಡಬೇಕು ಹೊರತಾಗಿ ಜಾತಿ ವಿರೋಧಿಗಳು ಅದು ಇದು ಏನು ಬೇಕಾದ ಹೇಳ್ತಾರೆ. ಆ ಕಡೆ ನಮ್ಮ ಯುವಕರಾಗಲಿ, ನಮ್ಮ ತಾಯಂದಿರಾಗಲಿ, ನಮ್ಮ ಹಿರಿಯರಾಗಲಿ ಆ ಕಡೆ ಗಮನ ಕೊಡಬಾರದು. ನಾವು ಯಾರೂ ಸಹಿತ ಹಿಂದೂ ವಿರೋಧಿಗಳಲ್ಲ, ಹಿಂದೂಗಳು ಮುಸಲ್ಮಾನರು ವಿರೋಧಿ ಅಲ್ಲ, ಕ್ರಿಶ್ಚಿಯನ್ರು ಹಿಂದೂ ಮುಸಲ್ಮಾನರು ವಿರೋಧಿ ಅಲ್ಲ. ನಾವೆಲ್ಲರೂ ಒಂದೇ. ನಾವೆಲ್ಲರೂ ಬೆಳಕಾದ ತಕ್ಷಣವೇ ದುಡಿಲಿಕ್ಕೆ ಹೋಗೋದು, ನಮ್ಮ ಕುಟುಂಬಸ್ಥರಿಗೆ ಏನಪ್ಪ ಅಂದರೆ ಕಾಪಾಡಲಿಕ್ಕೆ, ಬದುಕಿಸ್ಲಿಕ್ಕೆ ದುಡಿಲಿಕ್ಕೆ ಹೋಗ್ತೀವಿ, ಬರ್ತೀವಿ. ನಮಗೆ ಮೂಲ ಸೌಕರ್ಯ ಬೇಕು. ಸರ್ಕಾರದಲ್ಲಿ ನಿಮ್ಮ ಪ್ರತಿನಿಧಿಯಾಗಿ ವಿಧಾನಸೌಧದಲ್ಲಿ ಹೋಗಿ ಮುಖ್ಯಮಂತ್ರಿಗಳಿಂದ, ಸಂಬಂಧಪಟ್ಟಿರ್ತಕ್ಕಂಥ ಮಂತ್ರಿಗಳಿಂದ ಆಯಾ ಯೋಜನೆ ಅಡಿಯಲ್ಲಿ ಹಣ ತರ್ತಕ್ಕಂಥ ವ್ಯಕ್ತಿ ಬೇಕು, ತಲೆ ಇರ್ತಕ್ಕಂಥ ವ್ಯಕ್ತಿ ಬೇಕು. ಇಲ್ಲಾಂದರೆ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನಾವು ಇಷ್ಟಕ್ಕೊಂದು ಮೂಲ ಸೌಕರ್ಯಗಳನ್ನು ಕೊಟ್ಟಿದ್ದೀವಿ, ಉತ್ತಮವಾಗಿರ್ತಕ್ಕಂಥ ರಸ್ತೆಗಳು ಕೊಟ್ಟಿದ್ದೀವಿ, ಉತ್ತಮವಾಗಿರ್ತಕ್ಕಂಥ ವಾರ್ಡ್ಗಳಲ್ಲಿ ಇವತ್ತು ಬಡವರ ಮನೆ ಮುಂದೆ ಉತ್ತಮವಾಗಿರ್ತಕ್ಕಂಥ CC ರಸ್ತೆ ನಿರ್ಮಾಣ, ಚರಂಡಿ ರಸ್ತೆ ನಿರ್ಮಾಣ. ಅದೇ 2004 ಆಚೆ ತಾವು ಹೋಗಿ ನೋಡಿ, 2004 ಈ ಕಡೆ ತಾವು ನೋಡಿ, ಎಷ್ಟಕ್ಕೊಂದು ಇಡೀ ವಾರ್ಡ್ಗಳಲ್ಲಿ ಅಭಿವೃದ್ಧಿಯಾಗಿದೆ. ಇಡೀ ಒಬ್ಬ ಬಡವರ ಮನೆ ಮುಂದೆ ಸಹಿತ ಇವತ್ತು CC ರಸ್ತೆ ಉತ್ತಮವಾಗಿದೆ ಅಂದರೆ ಇವತ್ತು ನಿಜವಾಗಲೂ ನಾವು ಹೆಮ್ಮೆ ಪಡಬೇಕಾಗಿರ್ತಕ್ಕಂಥ ವಿಷಯ. ಜನ ಆಶೀರ್ವಾದ ಕೊಟ್ಟರು, ಮಾಡಿ ತೋರಿಸಿದ್ದೀನಿ ನಾನು. ಯಾತಕ್ಕೋಸ್ಕರ ಇದು ನಮ್ಮ ಗಂಗಾವತಿ. ನಾವು ಸಾಯೋ ಕಾಲಕ್ಕೆ ನಾವೇನು ಮಾಡಿದ್ದೀವಿ ಏನು ತೊಗೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದು ನಮ್ಮ ಭೂಮಿಗೋಸ್ಕರ, ನಮ್ಮ ದೇಶಕ್ಕೋಸ್ಕರ, ನಮ್ಮ ಗಂಗಾವತಿಗೋಸ್ಕರ ನಾವು ಮಾಡಿರ್ತೀವಿ. ಇದೇ ನಮ್ಮ ದೇಶಾಭಿಮಾನ, ಇದೇ ನಮ್ಮ ಗಂಗಾವತಿ ಅಭಿಮಾನ. ಗಂಗಾವತಿ ನಗರಕ್ಕೆ ಇವತ್ತು ಟ್ರೈನ್ ಬರ್ತಾ ಇದೆ, ಸಾರ್ವಜನಿಕರು ತಮಗೆಲ್ಲರಿಗೂ ಗೊತ್ತಿದೆ. ಆ ಟ್ರೈನ್ ತಂದಿರ್ತಕ್ಕಂಥವ್ರು ಯಾರು? ಇದೇ ನಿಮ್ಮ ಇಕ್ಬಾಲ್ ಅನ್ಸಾರಿ. ತಾವು ನನಗೆ 2004 ಇಸ್ವಿಯಲ್ಲಿ ಆಶೀರ್ವಾದ ಮಾಡಿದ್ರಿ. ಪ್ರಥಮ ಬಾರಿಗೆ ನಾನು ಶಾಸಕನಾಗಿ ಈ ಭಾಗದ ಜನ ಗಿಣಿಗೇರಲ್ಲಿಂದ ಮೆಹಬೂಬ್ ನಗರಿಗೆ ರೈಲು ಬೇಕು ಅಂಥೇಳಿ ಭಾಳಷ್ಟು ಏನಪ್ಪ ಅಂದರೆ ಹಿಂದೆ ಆ ವಿಚಾರಧಾರಿಗಳು ಎಲ್ಲರೂ ಏನಪ್ಪ ಅಂದರೆ ಸೇರಿಕೊಂಡು ಮನವಿ ಕೊಟ್ಟರು, ಎಲ್ಲ ಮಾಡಿದರು. ಆದರೆ ಹಿಂದೆ ಇರ್ತಕ್ಕಂಥವ್ರು ಮಾಡಲಿಲ್ಲ. ಅದನ್ನು ಗಮನದಲ್ಲಿಟ್ಕೊಂಡು ನಾನು 2006 ಮತ್ತು 7 ಇಸ್ವಿಯಲ್ಲಿ ಕಾಂಗ್ರೆಸ್ ಪಕ್ಷದ UPA ಮೊದಲೇ ಸರ್ಕಾರ ಆ ಬೆಂಗಳೂರಿಗೆ ಬಂದಾಗ ಹಣಕಾಸು ಸಚಿವರು ಚಿದಂಬರಂ ಇದ್ದರು. ಅವ್ರು ಬಂದ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಯೋಜನೆಗಳು ಕೇಂದ್ರದಲ್ಲಿ ಏನು ಪೆಂಡಿಂಗ್ ಇದ್ದಾವೆ ಅಂಥೇಳಿ ಅವರ ಮುಂದೆ ಇಟ್ಟ ಮೇಲೆ ಅವರು 50-50% ಬೇಸಿಸ್ ಮೇಲೆ ಕರ್ನಾಟಕ ರಾಜ್ಯ ನೀವು 50% ಕೊಡಿ, ಕೇಂದ್ರ ನಾವು 50% ಕೊಡ್ತೀವಿ ಅಂತ ಹೇಳಿದರು. ಆಗ ನಾವು ಒಪ್ಪಿಕೊಂಡು ಕ್ಯಾಬಿನೆಟ್ನಲ್ಲಿ ವಿಷಯ ತಂದು ಅದನ್ನು ಅಪ್ರೂವಲ್ ಕೊಟ್ಟು ರೈಲ್ವೆ ಬೋರ್ಡಿಗೆ ಕಳಿಸಿ ಇವತ್ತು ಆ ಕಾಮಗಾರಿ ನಡೆದಿದೆ. ಇದು ನಾನು ಹೇಳ್ತಾ ಇದ್ದೆ. ಅಲ್ಲಿ ಬರ್ತಕ್ಕಂಥ ಟ್ರೈನಿಗೆ ಅಲ್ಲಿರ್ತಕ್ಕಂಥ ಸ್ಟೇಷನ್ನಲ್ಲಿ ನಾನು ಭಾವಚಿತ್ರಗಳು ಹಾಕ್ತಕ್ಕಂಥ ನನಗೆ ಆ ಜಯಮಾನನು ಅಲ್ಲ, ಅಂಥ ಯೋಚನೆ ಮಾಡೋನು ನಾನಲ್ಲ. ಜನಗಳಿಗೆ ಉಪಯೋಗ ಆಗ್ತದೆ ಅದು ಸಾಕು. ನಮ್ಮ ಹೆಸರು, ನಮ್ಮ ಫೋಟೋಗಳು, ಮನುಷ್ಯನೇ ಶಾಶ್ವತ ಇಲ್ಲ, ಇನ್ನು ಹೆಸರು ಫೋಟೋ ಏನು ಶಾಶ್ವತ? ಮನುಷ್ಯನೇ ಶಾಶ್ವತ ಇಲ್ಲ, ಇನ್ನು ಹೆಸರು ಫೋಟೋ ಏನು ಶಾಶ್ವತ? ಅಂಥ ಯೋಚನೆ ಮಾಡ್ತಕ್ಕಂಥವ್ ನಾನು. ನನಗೇನು ಆಶೀರ್ವಾದ ಮಾಡಿದ್ರಿ, ಅದಕ್ಕಿಂತ ಮುಂಚೆ ಹಿಂದೆ ಇರ್ತಕ್ಕಂಥ ಶಾಸಕರು, ಹಿಂದೆ ಇರ್ತಕ್ಕಂಥ ಸರ್ಕಾರ, ಈ ನಮ್ಮ CBS ಸರ್ಕಲ್ನಿಂದ ಗಾಂಧಿ ಸರ್ಕಲ್ವರೆಗೆ ಆ ಮಳಿಗೆಗಳು ಅಕ್ಕಪಕ್ಕ ಎಡ ಮತ್ತು ಬಲ ಬದಿಯಲ್ಲಿರ್ತಕ್ಕಂಥ ಮಳಿಗೆಗಳನ್ನು ಒಡೆದ್ಬಿಟ್ರು. 5 ಫೀಟು 10 ಫೀಟು ಒಡೆದು ಆ ಸ್ಲ್ಯಾಬ್ಗಳು, RCC ಸ್ಲ್ಯಾಬ್ಗಳು, ಕಸ ಎಲ್ಲ ರೋಡ್ ಮೇಲೆ ಇತ್ತು. ನಾವು ಗೆದ್ದ ಮೇಲೆ ಅದನ್ನೆಲ್ಲವನ್ನು ಹೊರಗೆ ಹಾಕಿ ಇವತ್ತು ಡಾಂಬರ್ ರಸ್ತೆ, ಇವತ್ತು ವ್ಯವಸ್ಥಿತವಾಗಿರ್ತಕ್ಕಂಥ
ಒಂದು ಉತ್ತಮ ರಸ್ತೆ ಜನರಿಗೆ ಅಡ್ಡಾಡಲಿಕ್ಕೆ ನಾವು ಮಾಡಿಕೊಟ್ಟಿದ್ವಿ. ಅದರ ಹಿಂದೆ ಎಷ್ಟು ಕಷ್ಟಪಟ್ಟಿದ್ದೀವಿ ನಮಗೆ ಗೊತ್ತು, ಆ ದೇವರಿಗೆ ಗೊತ್ತು. ತಾವು ಈ ಬಗ್ಗೆ ಯೋಚನೆ ಮಾಡಿ. ಇವತ್ತು ಉತ್ತಮವಾಗಿ ಅಡ್ಡಾಡ್ತಾ ಇದ್ದೀರಿ. ಈ ಉತ್ತಮವಾಗಿ ಅಡ್ಡಾಡ್ದಲಿಕ್ಕೆ ಕಾರಣ ಆಗಿರ್ತಕ್ಕಂಥ ಇಕ್ಬಾಲ್ ಅನ್ಸಾರಿ ಆತ ಎಷ್ಟು ಕಷ್ಟಪಟ್ಟಿರ್ಬೋದು. ನಾವೇನು ಹಣ ತರ್ತೀವಲ್ಲ ಸಂವಿಧಾನದಡಿಯಲ್ಲಿ, ನಾವೇನು ಚೀಲದಲ್ಲಿ ಹಣ ತೊಗೊಂಡು ಬಂದು ರೋಡ್ ಮಾಡ್ತಕ್ಕಂಥ ಕಾಂಟ್ರಾಕ್ಟ್ಗಳಿಗೆ ದುಡ್ಡು ಕೊಟ್ಟು ಮಾಡಂತೇಳಿ ಹೇಳೋಕ್ಕಾಗಲ್ಲ. ನಾವು ಪ್ರಸ್ತಾವನೆ ಕೊಡಬೇಕು, ಮುಖ್ಯಮಂತ್ರಿ ಅದನ್ನು ಸಿಗ್ನೇಚರ್ ಮಾಡಿಕೊಡ್ಬೇಕು, ಸಂಬಂಧಪಟ್ಟ ಇಲಾಖೆಗೆ ಹೋಗ್ಬೇಕು, ಅಲ್ಲಿಂದ ಹಣಕಾಸು ಇಲಾಖೆಗೆ ಹೋಗ್ಬೇಕು. ಹಣಕಾಸು ಇಲಾಖೆ ಏನಪ್ಪ ಅಂದರೆ ಅನುಮತಿ ಕೊಟ್ಟ ಮೇಲೆ ಸಂಬಂಧಪಟ್ಟ ಇಲಾಖೆ ವಾಪಸ್ ಬರುತ್ತೆ, ಅಲ್ಲಿಂದ ಮತ್ತೆ ಅಪ್ರೂವಲ್ ತೊಗೋಬೇಕು, ಆವಾಗ ನಮ್ಮ ಊರಿಗೆ ಬರ್ತದೆ. ಡಿ ಸಿ ಕಾರ್ಯಾಲಯದಿಂದ ಎಸ್ಟಿಮೇಟ್ ಆಗಬೇಕು, ಮತ್ತೆ ಎಸ್ಟಿಮೇಟ್ ಆಗಿ ಮತ್ತೆ ಸಬ್ಮಿಟ್ ಮಾಡಬೇಕು, ಮತ್ತೆ ಆ ಎಸ್ಟಿಮೇಟ್ ಅಪ್ರೂವಲ್ ಆಗಬೇಕು. ಎಸ್ಟಿಮೇಟ್ ಎಲ್ಲ ಅಪ್ರೂವಲ್ ಆದಮೇಲೆ ಮತ್ತೆ ಟೆಂಡರ್ ಕರಿಬೇಕು. ಅದಕ್ಕೆ ಆಡಳಿತ ಮಂಜೂರಿ ತೊಗೋಬೇಕು, ಹಣಕಾಸಿನ ಮಂಜೂರಿ ತೊಗೋಬೇಕು, ಎಸ್ಟಿಮೇಟ್ ಮಂಜೂರಿ ತೊಗೋಬೇಕು. ಇದು ತಗೊಂಡು ಟೆಂಡರ್ ಕರೆದು ಟೆಂಡರ್ ಆದಮೇಲೆ ಲೋವೆಸ್ಟ್ ಒನ್ ಯಾರಿರ್ತಾರೆ ಅವರಿಗೆ ಟೆಂಡರ್ ಆಗುತ್ತೆ, ಅವರಿಗೆ ತಗೊಂಡು ನಾವು ಬಂದು ನಿಮ್ಮ ಓನಿಗೆ ಊರಿಗೆ ಭೂಮಿ ಪೂಜೆ ಮಾಡಿ ಕಾಮಗಾರಿಗಳಿಗೆ ಚಾಲನೆ ಕೊಟ್ಟಿದ್ವಿ. ಈ ಕೆಲಸ ಹಿಂದೆ ಎಷ್ಟು ಕಷ್ಟ ಇದೆ, ಎಷ್ಟು ಟೇಬಲ್ ಟು ಟೇಬಲ್ ನಾವು ಅಡ್ಡಾಡಿರ್ಬೋದು, ದಯಮಾಡಿ ತಾವು ಯೋಚನೆ ಮಾಡಿ ನೋಡಿ. 760 ಕೋಟಿ ರೂಪಾಯಿ ಹಣ ಇದೆಲ್ಲ, ಇದರಲ್ಲಿ ಆ ವಿಜಯನಗರ ಕಾಲುವೆದು 104 ಕೋಟಿ ರೂಪಾಯಿ ಸಹಿತ ಸೇರಿ 760 ಕೋಟಿ ರೂಪಾಯಿ ಇದೆ. ಆ ವಿಜಯನಗರ ಕಾಲುವೆ ಭಾಳ ದಿನಗಳ ಬೇಡಿಕೆ, ಮಾಡರ್ನೈಸೇಷನ್ ಆಗಬೇಕು, ಶಾಶ್ವತ ದುರಸ್ತಿ ಕಾರ್ಯ ಆಗಬೇಕು. ಈಗ ಅದನ್ನು ಕೈಗೆತ್ಕೊಳ್ಳಲಾಗಿದೆ. ನಮ್ಮ ಭಾಗ ಏನಿದೆ ಆ ನಮ್ಮ ಭಾಗದ ಮಾತ್ರ ಮೊತ್ತ 104 ಕೋಟಿ, ಟೋಟಲ್ ಟೆಂಡರ್ ಕರೆದಿರೋದು 340 ಚಿಲ್ಲರೆ ಕೋಟಿ ಎಷ್ಟು ಕರೆದಿದ್ದಾರೆ. ಅದರಲ್ಲಿ ನನ್ನ ವಿಧಾನಸಭಾ ಕ್ಷೇತ್ರ ಸೇರ್ತಕ್ಕಂಥದ್ದು 104 ಕೋಟಿ. ಇದೆಲ್ಲವೂ ಸೇರಿ 760 ಕೋಟಿ ರೂಪಾಯಿ ಅವನವನು ತಂದು ಜನರ ಮಡಿಲಿಗೆ ಹಾಕಿದ್ದೀನಿ. ಪುನಃ ನಾನು ಮುಂಬರುವ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷದಿಂದ ನಾನು ಸ್ಪರ್ಧೆ ಮಾಡ್ತಾ ಇದ್ದೀನಿ. ದಯಮಾಡಿ ತಾವೆಲ್ಲರೂ ಕಾಂಗ್ರೆಸ್ ಪಕ್ಷದ ನನ್ನ ಒಂದು ಇದಕ್ಕೆ ತಾವು ಪುನಃ ನನ್ನನ್ನು ಆಶೀರ್ವಾದ ಮಾಡಿ, ಇದೇ ರೀತಿಯಾಗಿ ಪುನಃ ಮತ್ತೆ ನಾವೆಲ್ಲರೂ ಗಂಗಾವತಿಗೆ ಶಾಂತಿ, ನೆಮ್ಮದಿ ಮತ್ತು ಅಭಿವೃದ್ಧಿ ಈ ಕಡೆ ನಾವು ತಗೊಂಡು ಹೋಗೋಣ ಅಂಥೇಳಿ ಎಲ್ಲರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಬೇರೆ ಬೇರೆಯವ್ರ ಪಕ್ಷದವ್ರು ಬರ್ತಾರೆ, ಸುಳ್ಳು ಹೇಳ್ತಾರೆ. ಇವತ್ತು ಆಮ್ ಆದ್ಮಿ ಪಾರ್ಟಿ ಬರ್ತಾನೆ, ಇವತ್ತು ಜೆ ಡಿ ಎಸ್ ಪಕ್ಷ ಬರ್ತಾರೆ, ಅವ್ರು ಬರ್ತಾರೆ, ಇವ್ರು ಬರ್ತಾರೆ, ಬಿ ಜೆ ಪಿಯವ್ರು ಬರ್ತಾರೆ, ಇನ್ನು ಯಾವ್ದಾರೋ ಪಕ್ಷಗಳು ಬರ್ತಾವೆಲ್ಲವೂ ಸಣ್ಣ ಪುಟ್ಟ. ಇದಕ್ಕೆಲ್ಲ ಯಾರು ಕರೀತಾರೆ, ನನ್ನ ವಿರೋಧಿಗಳು ನಾನು ಮಾಡ್ತಕ್ಕಂಥ ಅಭಿವೃದ್ಧಿಗೆ ವಿರೋಧವಾಗಿ, ಗಂಗಾವತಿ ಅಭಿವೃದ್ಧಿ ಆಗಬಾರ್ದು ಅಂಥೇಳ್ಬಿಟ್ಟು ಅಂಥವ್ರು ಕರೆದು ಅವರೆಲ್ಲರಿಗೆ ನಿಂದಿಸ್ತಾರೆ ದುಡ್ಡು ಕೊಟ್ಟು. ಜನ ಇದನ್ನು ಯೋಚನೆ ಮಾಡಬೇಕು. ಅವರೆಲ್ಲ ಬರ್ತಾರಲ್ಲ ಈಗ ಚುನಾವಣೆ ಬಂದಿದೆ ಅಂಥೇಳಿ, ನಾಳೆ ಚುನಾವಣೆ ಮುಗಿದ ಮೇಲೆ ನಿಮಗೆ ಕುಡಿಯಲಿಕ್ಕೆ ನೀರು, ನಿಮ್ಮ ಚರಂಡಿ, ನಿಮಗೆ ರಸ್ತೆ ಕೊಡಬೇಕಂದ್ರೆ ಸಿಗೋದು ಕೇವಲ ಇಕ್ಬಾಲ್ ಅನ್ಸಾರಿ ನಿಮಗೆ ಊರಲ್ಲಿ, ಬೇರೆ ಎಲ್ಲರು ಮತ್ತೆ ಊರು ಬಿಟ್ಟು ಪಲಾಯನ ಆಗಿಬಿಟ್ಟಿರ್ತಾರೆ. ಅದನ್ನು ಯೋಚನೆ ಮಾಡಿಕೊಡಿ ಅಂಥೇಳಿ ನಮ್ಮ ಗಂಗಾವತಿ ಜನಗಳಲ್ಲಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಸುಮ್ಮನೆ ಸಣ್ಣ ಸಣ್ಣ ಒಂದು ವಿಚಾರ ತಗೊಂಡು ಬೇರೆ ಬೇರೆಯವರು ನಮ್ಮ ವಿರೋಧಿಗಳು ಯಾವುದೋ ಒಂದು ವಿಡಿಯೋ ತೊಗೊಂಡ್ಬಿಟ್ರು ಬಿಟ್ಬಿಡ್ತಾರೆ, ಎಲ್ಲೋ ಒಂದು ಗೇಣು ಗಟ್ರಾಗಿಲ್ಲ ಗಲೀಜಿಂದ ಬಿಟ್ಬಿಡ್ತಾರೆ, ಪತ್ರಿಕೆಗಳಲ್ಲಿ ಯಾವುದೋ ಒಂದು ಮೂಲೆಯಾಗ ಒಂದು 10 ಫೀಟ್ ಎಲ್ಲ ಗಲೀಜಿತ್ತು ತೊಗೊಳೋದು ಬಿಟ್ಬಿಡೋದು. ಇದೆಲ್ಲ ಏನಂದರೆ ಇಕ್ಬಾಲ್ ಅನ್ಸಾರಿಗೆ ವಿರೋಧ ಮಾಡೋಕ್ಕೋಸ್ಕರ ಬಿಡ್ತಾರೆ ಹೊರತಾಗಿ ಗಂಗಾವತಿ ಅಭಿವೃದ್ಧಿ ಆಗಲಿ ಅಂತೇಳೋರು ಬಿಡೋಂಗಿಲ್ಲ. ಅವರು ಗಂಗಾವತಿಯಲ್ಲಿ ಅನ್ಸಾರಿ ಮಾಡಿರ್ತಕ್ಕಂಥ ಒಳ್ಳೆ ಕೆಲಸವನ್ನು ಬಿತ್ತರಿಸಲಿ, ಆವಾಗ ನಾನು ಹೌದಂತ ಹೇಳ್ತೀನಿ. ಅದು ಬಿಟ್ಟು ಎಲ್ಲ ಕೆಲಸಗಳು ಆಗಿದ್ದಾವೆ, ಎಲ್ಲೋ 1% ಆಗಲಿಲ್ಲ ಅಂದರೆ ಅಂಥದನ್ನು ತೊಗೊಂಡ್ಬಿಡ್ತಾರಲ್ಲ, ಅದು ದಯಮಾಡಿ ತಾವು ಪರಿಗಣಿಸ್ಲಿಕ್ಕೆ ಹೋಗಬೇಡಿ ಅಂತೇಳಿ ಮನವಿ ಮಾಡ್ಕೊತೀನಿ. ಇಂಥವರೆಲ್ಲರೇನಪ್ಪ ಅಂದರೆ ಇವರು ಜಾತಿ ವಿರೋಧಿ ಅಥವಾ ಅಭಿವೃದ್ಧಿ ವಿರೋಧಿ ಅಥವಾ ಪಕ್ಷದ ವಿರೋಧಿ ಇರ್ತಕ್ಕಂಥ ವ್ಯಕ್ತಿಗಳು, ಯಾವುದೇ ಪೇಪರ್ಗಳಾಗಲಿ ಅಥವಾ ಈ ಪಕ್ಷಗಳು ಆಮ್ ಆದ್ಮಿ ಪಾಮ್ ಆದ್ಮಿ ಇವೆಲ್ಲ ಅಡ್ಡಾಡ್ತಿರ್ತಾರೆ ಇವರೆಲ್ಲರೂ, ಇವ್ರದ್ದೇನಿಲ್ಲ. ಆಮ್ ಆದ್ಮಿ ಪಾರ್ಟಿಯವರು ಯಾರೋ ಸುಮ್ಮನೆ ಅಡ್ಡಾಡ್ತಾರೆ ಅಂತ ನಾನು ಕೇಳಿದ್ದೀನಿ. ಎಲ್ಲಾದರೂ ಸಿ ಸಿ ರಸ್ತೆ ಹಾಕಿದರೆ ಇದ್ರ ವರ್ಕ್ ಆರ್ಡ್ರ್ ಎಲ್ಲಿದೆ ಅದು, ಅವ್ರು ಯಾರು ಕೇಳಲಿಕ್ಕೆ, ಅವ್ರು ಯಾರು
ಸಂಬಂಧಪಟ್ಟ ಇಲಾಖೆ ಇದೆ ಅಲ್ಲಿ ಕೇಳಬೇಕು. ಸ್ಥಳದಲ್ಲಿ ಬಂದು ಅದೆಲ್ಲಿದೆ ಇದೆಯಲ್ಲಿದೆ, ನಾವು ನಮ್ಮ ಜನಗಳಿಗೆ ನಮ್ಮ ಮತದಾರಿಗಳಿಗೆ ಸುಮ್ಮನೆ ರೀ ಜಗಳ ಆಡೋಕ್ಕೆ ಹೋಗಬೇಡಿ, ಅವ್ರು ಪಾಳೆಯವ್ರು ಬರ್ತಾರೋ ಹೋಗ್ತಾರೆ ಅಂತೇಳಿ. ಆಮ್ ಆದ್ಮಿ ಪಾರ್ಟಿಗೆ ಅಷ್ಟಕ್ಕೊಂದು ಭಾಳ ಏನೋ ಚಿಂತನೆ ಇತ್ತು ಗಂಗಾವತಿದ ಅಂದರೆ, ದಿಲ್ಲಿಯಲ್ಲಿ ಅವ್ರ ಪಕ್ಷ ಆಡಳಿತದಲ್ಲಿದೆ, ಅಲ್ಲಿಂದ ಒಂದು 600 ಕೋಟಿ ರೂಪಾಯಿ ತೊಗೊಂಡು ಬಂದು ಮೊದಲೇ ಗಂಗಾವತಿ ನಗರದಲ್ಲಿ ಹಾಕಲಿ, ಲಾರಿಯಲ್ಲಿ 600 ಕೋಟಿ ತುಂಬಲ್ಲಿ, ತಂದಮೇಲೆ ಇಡೀ ವಾರ್ಡ್ನಲ್ಲಿ ಹಾಕಲಿ, ಅವಾಗ ಜನರುಗಳ ಮುಂದೆ ಹೋಗಲಿ. ಕೆಲಸ ನಾವು ಮಾಡ್ತಾಯಿದ್ದೀವಿ, ಯಾವುದೋ ಗೇಣು ಹಿಡ್ಕೊಂಡ್ಬಿಟ್ಟು ಸುಮ್ಮನೆ ಅದರಲ್ಲಿ ಅದಾಗಿಲ್ಲ ಇದಾಗಿಲ್ಲ. ಇವರೇನು ಕಾಣ್ತಾಯಿದೆ ಅಂದರೆ, ಇವರು ಕೋಮವಾದಿ ಪಕ್ಷದ ಜೊತೆಗೆ ಹೊಂದಾಣಿಕೆ ಆಗಿದ್ದಾರೆ, ಅದಕ್ಕೋಸ್ಕರ ಇವಳು ಅಲ್ಲಿ ಬರ್ತಾರೆ. ಇದು ನಾನು ನಮ್ಮ ಗಂಗಾವತಿ ನಗರದ ಜನಗಳಿಗೆ, ಯುವಕರಿಗೆ, ಮಹಿಳೆಯರಿಗೆ ಈ ವಿಷಯ ತಿಳಿಸಬೇಕಾಗಿತ್ತು, ಅದಕ್ಕೆ ತಿಳಿಸಿದ್ದೀನಿ. ನಾನಂತೂ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಹೀಗಾಗಿ ಮುಂದೆ ಮತ್ತೆ ತಾವೆಲ್ಲರೂ ನನಗೆ ಆಶೆ. ವೀರ ಕನ್ನಡಿಗರ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾಗಿ ವಡರಹಟ್ಟಿಯ ಮಾಲತಿ ನಾಯ್ಕ ಅವರು ಆಯ್ಕೆಯಾಗಿದ್ದಾರೆ ಎಂದು ರಾಜ್ಯಾಧ್ಯಕ್ಷರಾದ ಅರ್ಜುನ್ ನಾಯ್ಕ ಅವರು ತಿಳಿಸಿದ್ದಾರೆ. ಗಂಗಾವತಿ ನಗರದ ಆನೆಗುಂದಿ ರಸ್ತೆಯ ಪ್ರವಾಸಿ ಮಂದಿರದಲ್ಲಿ ವೀರ ಕನ್ನಡಿಗರ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ ಪದಾಧಿಕಾರಿಗಳನ್ನು ನೇಮಕ ಮತ್ತು ಆಯ್ಕೆ ಮಾಡುವ ಪ್ರಕ್ರಿಯೆ ವೀರ ಕನ್ನಡಿಗರ ಕರವೇ ರಾಜ್ಯಾಧ್ಯಕ್ಷರಾದ ಅರ್ಜುನ್ ನಾಯ್ಕ ನೇತೃತ್ವದಲ್ಲಿ ನಡೆಯಿತು. ವಡ್ಡರಹಟ್ಟಿಯ ಯುವ ಮುಖಂಡರಾದ ಮಾಲತಿ ನಾಯ್ಕ ಅವರನ್ನು ಕರವೇ ರಾಜ್ಯ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ ಎಂದು ರಾಜ್ಯಾಧ್ಯಕ್ಷರಾದ ಅರ್ಜುನ್ ನಾಯ್ಕ ನಮ್ಮ ಜೈನಿಯನ್ ಚಾನೆಲ್ಗೆ ತಿಳಿಸಿದ್ದಾರೆ. ವೀರ ಕನ್ನಡಿಗರ ಕರವೇ ಜಿಲ್ಲಾ ಯುವ ಘಟಕದ ಅಧ್ಯಕ್ಷರಾದ ಪರಶುರಾಮ ನಾಯ್ಕ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಂಡೆ ಹುಸೇನಪ್ಪ ನಾಯ್ಕ ಹಾಗೂ ತಾಲೂಕು ಉಪಾಧ್ಯಕ್ಷರಾದ ಚಂದ್ರು ಕಲ್ಮನಿ ಸೇರಿದಂತೆ ಸಾವಿರಾರು ಕರವೇ ಕಾರ್ಯಕರ್ತರು ಆಯ್ಕೆ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿದ್ದರು. ವೀರ ಕನ್ನಡಿಗರ ಕರ್ನಾಟಕ ರಕ್ಷಣೆ ವೇದಿಕೆಗೆ ನೂತನವಾಗಿ ನೇಮಕಗೊಂಡ ರಾಜ್ಯ ಉಪಾಧ್ಯಕ್ಷರಾಗಿ ಪಿ ಮಾರ್ಕ್ನಾಕ್ ಇವರು ನೇಮಕ ಮಾಡಿ ಆದೇಶ ಪತ್ರ ನೀಡಲಾಗಿದೆ. ಅದೇ ರೀತಿಯಾಗಿ ಕೊಪ್ಪಳ ಜಿಲ್ಲಾ ಅಜೆನ್ಸಿಯಾಗಿ ಶಿವಪುತ್ರಪ್ಪ ವಡರಟ್ಟಿ ಕ್ಯಾಂಪ್ ಇವರು ಇಂದು ಕ್ಯಾಂಪ್ ಇವರಿಗೂ ಸಹ ನೇಮಕ ಮಾಡಿ ಆದೇಶ ಪತ್ರ ಕೊಡಲಾಗಿದೆ. ಅದೇ ರೀತಿಯಾಗಿ ಚಿಕ್ಕಚಿತ್ರ ಗ್ರಾಮದ ಗ್ರಾಮ ಘಟಕ ಅಧ್ಯಕ್ಷರನ್ನಾಗಿ ಮಂಜುನಾಥರನ್ನು ಆಯ್ಕೆ ಮಾಡಿ ಆದೇಶ ಪತ್ರ ನೀಡಲಾಗಿದೆ. ಈ ಕಾಲದಲ್ಲಿ ಏನು ಹೇಳಬೇಕಂದ್ರೆ, ಕನ್ನಡ ಅಂದರೆ ಅಕ್ಕಡ ಅನ್ನ ಕಾಲದಲ್ಲಿ, ಈಗ ಈ ಇಂಥ ಕಾಲದಲ್ಲಿ ನಾವು ರಕ್ಷಣೆ ವೇದಿಕೆಯನ್ನು ಮಾಡಬೇಕಾದ ಅವಶ್ಯಕತೆ ಇದೆ. ಯಾಕಪ್ಪ ಅಂದರೆ, ಪ್ರತಿಯೊಂದು ಹಳ್ಳಿಗಳಲ್ಲಿ ನೋಡ್ತೀರಿ, ರಾಜ್ಯಗಳಲ್ಲಿ ನೋಡ್ತೀರಿ, ಗಡಿ ಭಾಗದಲ್ಲಿ ನೋಡ್ತೀರಿ, ಗಡಿ ಭಾಗದಲ್ಲೆಲ್ಲ ಕರ್ನಾಟಕ ಕನ್ನಡಿಗರನ್ನು ಪ್ರತಿಯೊಂದು ಸ್ಥಾನಮಾನಗಳಲ್ಲಿ ತುಳಿತಾ ಇದ್ದಾರೆ. ಹಾಗೂ ಮತ್ತು ಇಲ್ಲೇ ಬಳ್ಳಾರಿ ಕಡೆ ಹೋದರೆ ಕನ್ನಡ ಬಿಟ್ಟು ತೆಲುಗು ಮಾತಾಡ್ತಾರೆ, ಬೆಳಗಾವಿ ಕಡೆ ಹೋದರೆ ಕನ್ನಡ ಬಿಟ್ಟು ಮರಾಠಿ ಮಾತಾಡ್ತಾರೆ. ಇದು ತಕ್ಷಣವೇ ನಮ್ಮ ರೈತರಿಗೆ ನೀರು ಕುಡಿಯೋ ವ್ಯವಸ್ಥೆ ಮಾಡಬೇಕು. ಯಾಕಪ್ಪ ಅಂದರೆ, ಆ ಕಾರ್ಖಾನೆಗಳಿಗೆಲ್ಲ ನೀರು ಕಟ್ ಮಾಡಿರಿ ಫಸ್ಟು. ಸ್ವಾಮಿ, ನಮ್ಮ ರೈತರಿಲ್ಲಿ ಬೆವರು ಚುಚ್ಚಿ ದುಡ್ದಂಥ ಭತ್ತ ಬೆಳೆನ ಒಣಗೋಕ ಸ್ಥಿತಿ ಬಂದಿದೆ. ಆಲ್ರೆಡಿ ಕಾಟಿಗೆ ಭಾಗದಾಗೆಲ್ಲ ಕೊಯ್ದು ಕೊಯ್ದು ದನಕ್ಕೆ ಹಾಕ್ತಾಯಿದ್ದಾರೆ. ನೀವೇನು ಮಾಡ್ತಾಯಿದ್ರಿ ಸ್ವಾಮಿ? ನೀವು ಯಲಬುರ್ಗದಲ್ಲಿ ಅಷ್ಟೇ ನಿಮ್ಮ ಭಾಗದಲ್ಲಿ ಕೆಲಸ ಮಾಡ್ಕೊಂತಿದ್ರೆ ಇಲ್ಲಿ ನಮ್ಮ ಭಾಗದಾಗ ಏನು ಮಾಡ್ತಾಯಿದ್ದಾರೆ ರೈತರೆಲ್ಲ? ಇಲ್ಲಿ ಹೇಳ್ಬಾರ್ದು ಪರಿಸ್ಥಿತಿ ಅವರಿಗೆ, ಆ ಸ್ಥಿತಿಗೆ ಬಂದಿದೆ. ನೀವು ತಕ್ಷಣವೇ ಸಿ ಎಂ ಜೊತೆಗೆ, ಮೊನ್ನೆ ಮುಖ್ಯಮಂತ್ರಿ ಅವ್ರ ಜೊತೆಗೆ ಮಾತಾಡಿ ನಮ್ಮ ಈ ಭಾಗದಾಗೆ ರೈತರಿಗೆ ನೀರಿನ ವ್ಯವಸ್ಥೆ ಮಾಡಬೇಕಂತೇಳಿ ನಾವು ನಿಮ್ಮಲ್ಲಿ ಕೇಳ್ತೇವೆ. ಇಲ್ಲದಿದ್ದರೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ. ವೀರ ಕನ್ನಡಿಗರ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಯುಗಾದಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ ತಿಳಿಸುತ್ತಾ, ಇಲ್ಲಿ ಸೇರಿರುವಂತಹ ಎಲ್ಲ ಪದಾಧಿಕಾರಿಗಳು ಹಾಗೂ ಶಿಕ್ಷಕರು, ಲಿಂಗದಹಳ್ಳಿ ವಡರಟ್ಟಿ ಗ್ರಾಮದ ವತಿಯಿಂದ ಬಂದಿರತಕ್ಕಂಥ ಎಲ್ಲ ಯುವಕರು ಹಾಗೂ ಸಂಘಟನೆಯಲ್ಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳಿಗೆ ಅಭಿನಂದನೆಗಳನ್ನು ತಿಳಿಸುತ್ತಾ, ಸಂಘಟನೆ ಅಂದರೆ ಏನಂತಂತಂದರೆ ಒಬ್ಬರ ಒಬ್ಬರ ಪರಸ್ಪರ ಒಂದು ವೈಯಕ್ತಿಕ ವಿಷಯದಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡುತ್ತಾ, ಈ ಥರ ರೈತ ಸಂಬಂಧಪಟ್ಟಂಗೆ, ನೀರಾವರಿ ಸಂಬಂಧಪಟ್ಟಂಗೆ ಬೇರೆ ಯಾವುದೇ ರೀತಿಯ ತೊಂದರೆಗಳು ಆದಲ್ಲಿ ಅದನ್ನು ಸಂಘಟನೆ ವತಿಯಿಂದ ಖಂಡಿಸಿ ಅವರಿಗೆ ಒಂದು ಒಳ್ಳೆಯ ದೃಷ್ಟಿಯಿಂದ ಒಂದು ಒಳ್ಳೆಯ ಸಹಾಯವನ್ನು ಮಾಡಿದೆ. ನಮ್ಮ ಸಂಘಟನೆಗಳನ್ನು ಯಾವುದೇ ಪದಾಧಿಕಾರಿಗಳಾದರೂ ಯಾರೇ ಇದ್ದರೂ ಸಹ ಅದಕ್ಕೆ ಸಹಕರಿಸಿ ಒಂದು ಒಳ್ಳೆಯ ಒಂದು ರೂಪಕ್ಕೆ ತರಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳಿ. ದೇವಾಲಯಗಳ ನಗರ ಕನಕಗಿರಿಯಲ್ಲಿ ನೂತನವಾಗಿ ಪ್ರಾರಂಭಿಸಲಾಗಿರುವ ಜೆಡಿಎಸ್ ಕಾರ್ಯಾಲಯವನ್ನು ಕನಕಗಿರಿ ಕ್ಷೇತ್ರದ ಜೆಡಿಎಸ್ ಅಭ್ಯರ್ಥಿಯಾದ ಮಂಜುನಾ ಡಿಎಂ ರವಿಕುಮಾರ್ ಅವರು ಉದ್ಘಾಟಿಸಿದರು. ದೇವಾಲಯಗಳ ಕನಕಗಿರಿಯಲ್ಲಿ ಜೆಡಿಎಸ್ ನೂತನ ಕಾರ್ಯಾಲಯದ ಉದ್ಘಾಟನಾ ಸಮಾರಂಭದಲ್ಲಿ
ಕನಕಗಿರಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಜೆಡಿಎಸ್ ಕಾರ್ಯಕರ್ತರು ಮತ್ತು ಪಕ್ಷದ ಹಿರಿಯ ಮುಖಂಡರುಗಳು ಪಾಲ್ಗೊಂಡಿದ್ದರು. ನೂತನ ಜೆಡಿಎಸ್ ಕಾರ್ಯಾಲಯವನ್ನು ಕನಕಗಿರಿ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಅಭ್ಯರ್ಥಿಯಾದ ಮಂಜುಳಾ ಡಿಎಂ ರವಿಕುಮಾರ್ ಅವರು ಉದ್ಘಾಟಿಸಿದರು. ಜೆಡಿಎಸ್ ರಾಜ್ಯ ಅಲ್ಪಸಂಖ್ಯಾತ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ ಶಾಹಿನ್ ಕೌಸರ್, ಜೆಡಿಎಸ್ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷರಾದ ನಿಧಿ ಚಕ್ರವರ್ತಿ, ಜೆಡಿಎಸ್ ಮುಖಂಡರುಗಳಾದ ವಿರೂಪಾಕ್ಷಗೌಡ ಹೇರೂರು, ಕನಕಗಿರಿಯ ಬುಲೆಟ್ಗೌಡ, ಆರ್ಪಿ ರೆಡ್ಡಿ ಹಾಗೂ ಚನ್ನಬಸವನಗೌಡರು ಸೇರಿದಂತೆ ಕನಕಗಿರಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಜೆಡಿಎಸ್ ಕಾರ್ಯಕರ್ತರು ಜೆಡಿಎಸ್ ಕಾರ್ಯಾಲಯದ ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು. ಗಂಗಾವತಿಯ 20ನೇ ವಾರ್ಡು ಚಲುವಾನಿ ವಾರ್ಡದಲ್ಲಿರುವ ಶ್ರೀ ಭದ್ರಾಳಿ ದುರ್ಗಮ್ಮ ಮತ್ತು ಶ್ರೀ ಜವಳಗೇರಿ ನರಸಿಂಹದೇವಿ ದೇವಸ್ಥಾನದಲ್ಲಿ ಯುಗಾದಿ ಹಬ್ಬದ ಅಂಗವಾಗಿ ಸಾಮೂಹಿಕ ವಿವಾಹಗಳು ಜರುಗಿದವು. ಮಧುಮಗಳಿಗೂ ಶುಭಾಶಯ ಹುಸಹರೆಯದ ಹೊಸ ಜೋಡಿಗೆ ಶುಭಾಶಯ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ ಏಳೇಳು ಜನುಮದಲು ತೀರದ ಸಂಬಂಧ. ಮದುವೆ ಸಾಮೂಹಿಕ ವಿವಾಹಗಳ ಮುಹೂರ್ತದಲ್ಲಿ ಜರುಗಿದ್ದಾವೆ. ಈ ಒಂದು ಶುಭ ಸಂದರ್ಭದಲ್ಲಿ ಎಲ್ಲ ವಧುವರರು ಕೂಡ ಬಹಳ ಒಂದು ಕಲ್ಯಾಣ ಕಾರ್ಯವನ್ನು ಮಾಡೋದ್ರ ಜೊತೆಗೆ ಇಲ್ಲಿ ನಾವು ಸರಳ ಸಮ ಒಂದು ವಿವಾಹಗಳನ್ನು ಒಂದು ಗುಂಡು ವೆಚ್ಚ ಮಾಡದೇನೆ ಕಡಿಮೆ ಖರ್ಚಿನಲ್ಲಿ ಒಂದು ಸಾಮೂಹಿಕ ಲಗ್ನಗಳನ್ನು ಮಾಡೋದ್ರ ಮುಖಾಂತರ ಬಡ ಜನರಿಗೆ ಭಾಳಷ್ಟು ಅನುಕೂಲ ಆಗುತ್ತೆ ಎಂಬ ದೃಷ್ಟಿಯಿಂದ ಪ್ರತಿ ವರ್ಷ ಈ ದೇವಸ್ಥಾನದ ವತಿಯಿಂದ ನಾವು ಸಾಮೂಹಿಕ ಮದುವೆಗಳ ಜೊತೆಗೆ ಮತ್ತು ರಥೋತ್ಸವ ಕೂಡ ಜರುಗುತ್ತದೆ. ಹೋದ ವರ್ಷ ಇದೇ ಯುಗಾದಿ ಹಬ್ಬದ ನಿಮಿತ್ತ ಹಿರಿಯ ಜನಕಲ್ ಹಿರಿಯ ಸೋದರರು ಮತ್ತು ಅವರ ಕುಟುಂಬದವರು ಈ ಮುತ್ತೈದು ಹೆಣ್ಮಕ್ಕಳಿಗೇನು ಉಡಿ ತುಂಬಿದ್ರಲ್ಲ ಈ ವರ್ಷ ಮತ್ತೆ ಅದೇ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ. ಹೋದ ವರ್ಷ ಉಡಿ ತುಂಬಿದಂಥ ಹೆಣ್ಮಕ್ಕಳು ಈ ವರ್ಷ ಆದರೆ ಮಗನ ತಾಯಿಯಿದ್ದಾರೆ ಮತ್ತು ಮಧುಮಕ್ಕಳಾಗಿ ಅವರ ಹೋಗಿದ್ದಾರೆ. ಏನಪ್ಪ ಅಂದರೆ ಎಲ್ಲ ಇಲ್ಲಿ ಇರ್ತಕ್ಕಂಥ ಎಲ್ಲ ಸಾರ್ವಜನಿಕರು ಸೇರಿ ಉಡಿ ಪೂಜಾರಿಗಿರ್ಬೋದು, ಅಮ್ಮಣ್ಣವರು 20ನೇ ಆಗಿರ್ಬೋದು, ಎಲ್ಲ ಹಿರಿಯರು ಸೇರಿಕೊಂಡು ಒಂದು ಗಂಗಾವತಿ ಒಂದು ಇಡೀ ಕರ್ನಾಟಕಕ್ಕೆ ರಾಜ್ಯಕ್ಕೆ ಮಾದರಿ ಆಗಿರ್ತಕ್ಕಂಥ ಒಂದು ಸರಳ ಜೀವನದ ಸಾಮೂಹಿಕ ವಿವರಗಳನ್ನು ಮಾಡೋದ್ರ ಜೊತೆಗೆ ಈ ಒಂದು ಹೆಸರನ್ನ ಕೀರ್ತಿ ಪದಕ್ಕೆ ಆಡಿಸೋದ್ರಲ್ಲಿ ಈ 20ನೇ ವಾರ್ಡಿನ ಈ ದುರ್ಗಾ ದೇವಸ್ಥಾನ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯುಗಾದಿ ಹಬ್ಬದ ಒಂದು ಸಾಮೂಹಿಕ ವಿವಾಹವನ್ನು ಹಮ್ಮಿಕೊಂಡಿದ್ದಾರೆ ಮತ್ತು ಅದೇ ರೀತಿ ಪ್ರತಿ ವರ್ಷ ಕೂಡ ಮೂರು ಸಾಮೂಹಿಕ ವಿವಾಹಗಳಾಗಿದ್ದವು. ನಗರದ ತುಂಗಭದ್ರಾ ನದಿ ಪಾತ್ರದ ದೇವಘಾಟ್ ಪ್ರದೇಶದಲ್ಲಿರುವ ಜಾಕ್ವೆಲ್ ಪ್ರದೇಶದಲ್ಲಿ ಬೇಸಿಗೆ ಸಮಯದಲ್ಲಿ ಉಂಟಾಗುವ ಕುಡಿಯುವ ನೀರಿನ ಸಂಗ್ರಹಕ್ಕಾಗಿ ಸ್ವಚ್ಛತಾ ಕಾರ್ಯ ಭರದಿಂದ ನಡೆದಿದೆ. ಗಂಗಾವತಿ ನಗರದ 31 ವಾರ್ಡ್ಗಳಲ್ಲಿ ವಾಸಿಸುತ್ತಿರುವ ಸಮಸ್ತ ನಾಗರಿಕರಿಗೆ ಶುದ್ಧ ಕುಡಿಯುವ ನೀರು ಪೂರೈಸುವ ತುಂಗಭದ್ರಾ ನದಿ ಪಾತ್ರದ ದೇವಘಾಟದ ಜಾಕ್ವೆಲ್ ಪ್ರದೇಶದಲ್ಲಿ ಶುದ್ಧ ನೀರು ಸಂಗ್ರಹಕ್ಕಾಗಿ ಸ್ವಚ್ಛತಾ ಕಾರ್ಯ ಭರದಿಂದ ನಡೆದಿದೆ. ಬೇಸಿಗೆಯ ಸಮಯದಲ್ಲಿ ಉಂಟಾಗಬಹುದಾದ ಕುಡಿಯುವ ನೀರಿನ ಕೊರತೆಯನ್ನು ನೀಗಿಸಲು ನಗರಸಭೆಯ ಸುಮಾರು 20 ಹೆಚ್ಚು ಪೌರ ಕಾರ್ಮಿಕರು ಸ್ವಚ್ಛತಾ ಕಾರ್ಯ ಮತ್ತು ಜಂಗಲ್ ಕಾಂಟಿಂಗ್ ಕಾರ್ಯದಲ್ಲಿ ತೊಡಗಿದ್ದಾರೆ. ಕಳೆದ 20 ದಿನಗಳಿಂದ ಪೌರ ಕಾರ್ಮಿಕರು ಕುಡಿಯುವ ನೀರು ಸಂಗ್ರಹಕ್ಕಾಗಿ ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿದ್ದಾರೆ. ಬೃಹತ್ ಪ್ರಮಾಣದಲ್ಲಿರುವ ಕಸವನ್ನು ತೆಗೆಯಲು ಜೆಸಿಬಿ ಯಂತ್ರದ ಜೊತೆಗೆ ಪೌರ ಕಾರ್ಮಿಕರು ಸಹ ಕೆಲಸ ಮಾಡಲಿದ್ದಾರೆ ಎಂದು ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿರುವ ಪೌರ ಕಾರ್ಮಿಕರು ನಮ್ಮ ಜೆಎನ್ಎನ್ ಚಾನೆಲ್ನಲ್ಲಿ ತಿಳಿಸಿದ್ದಾರೆ.
ದೇವಟದ ಚಾಕ್ವೆಲ್ ಪ್ರದೇಶದಿಂದ ಪಿ ದಶರಥ್, ಜೆಎನ್ ನ್ಯೂಸ್, ಗಂಗಾವತಿ. ಆಮೇಲೆ ಮತ್ತೆ ವಾಷಿಂಗ್ ನೀರು ಬರ್ತಾ ಇದೊಂದು ಕಟ್ ಮಾಡಿ ಮೇಲೆ ಬೆಳ್ಳಿ ತಗದ್ರೆ ವಾಷ್ನ ಇನ್ನೊಂದು ಸ್ವಲ್ಪ ಯಾವಾಗ ಅನುಭವಿಸ್ಬಿಡ್ತಾರೆ. ಈಗ ಎಷ್ಟು ದಿನ ಆಯ್ತು ನೀವು ಕೆಲಸ ಮಾಡಕ್ಕೆ? ಎರಡು ದಿವಸ ಮೇಲೆ ಆತಲ್ರ ಮೇಡಮ್, ಎರಡು ದಿವಸ ಮೇಲೆ ಅಂದ್ರೆ ಇದನ್ನೆಲ್ಲ ತೆಗಿಬೇಕಂತಿರಲ್ಲ? ಹ್ಮ್, ತೆಗೆದ್ರೆ ನಾಳೆ ಮತ್ತೆ ಬೇಸಿಗೆ ಕಾಲದಾಗ ವಾಷ್ನ ನೀರು ಬರಂಗ. ಈಗ ತೆಗೆದು ಕ್ಲೀನ್ ಮಾಡ್ತೀವಿ, ಕೆಳಗೆ ಬಿದ್ದು ಬಿಡ್ತೀವಿ ವಾಷ್ನ. ಇದು ಬಳ್ಳಿ ಎಲ್ಲ ತೆಗಿಲೇಬೇಕು. ಈಗ ಎಂಟು ದಿನ ಲಾಸಿ ಇದಕ್ಕೆ ಎಲ್ಲರೂ ಇದೇ ಕೆಲಸ. ಈ ಸ್ವಲ್ಪ ಇದು ದಾರಿ ಇದು ಮಾಡಿಬಿಟ್ರೆ ನೀರು ಪಾಸ್ ಆಗ್ಬಿಡ್ತಾರೆ. ನೀರು ಪಾಸ್ ಆಗೈತೆ, ಸ್ವಲ್ಪ ಇದು ಮಾಡಿ ಇದನ್ನು ಪೂರ ಕಂಪ್ಲೀಟ್ ಮತ್ತೆ ಬೋಟ್ಲಿ ಎಷ್ಟೆಷ್ಟು ಬರ್ತದೆ ಅಷ್ಟು ಅಷ್ಟು ಹಾಕೊಂಡು ಹೋಗ್ಬಿಡ್ತಾರೆ, ಹೊರಗಡೆ ಕಳಿಸ್ಬಿಡ್ತಾರೆ. ಈಗ ಎಷ್ಟು ಜನ ಕೆಲಸ ಮಾಡಕ್ಕೆ ಕುಂತಾರೆ? ಇಪ್ಪತ್ತು ಮಂದಿ ಕಂಟಿನ್ಯೂ ಐತ್ರಿ, ಇಪ್ಪತ್ತು ಮೂವತ್ತು ಮಂದಿ. ಗಂಗಾವತಿ ತಾಲೂಕಿನಲ್ಲಿರುವ ಎಲ್ಲ ಬಿಜೆಪಿ ಮುಖಂಡರು ಎಡದಂಡೆ ಕಾಲುವೆಗೆ ನೀರು ಬಿಡುವಂತೆ ಒತ್ತಾಯಿಸಿ ಕೊಪ್ಪಳದಲ್ಲಿ ಪ್ರತಿಭಟನೆ ನಡೆಸಲು ಉದ್ದೇಶಿಸಿದ್ದರು. ಆದರೆ ಮುಖ್ಯಮಂತ್ರಿಗಳ ಆಗಮನದ ಹಿನ್ನೆಲೆಯಲ್ಲಿ ಬಿಜೆಪಿ ಮುಖಂಡರನ್ನು ಪೊಲೀಸರು ಬಂಧಿಸಿ ಬಿಡುಗಡೆ ಮಾಡಿದರು. ರೈತರ ಹಕ್ಕನ್ನು ಅತ್ತಿಕ್ಕುವ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರ ಹಕ್ಕನ್ನು ಅತ್ತಿಕ್ಕುವ ಕಾಂಗ್ರೆಸ್ ಸರ್ಕಾರಕ್ಕೆ ಇಲ್ಲವೇ ಪರಿಹಾರ ಬೇಕು. ನೀರು ಕೊಡಿ, ಇಲ್ಲವೇ ಪರಿಹಾರ. ನೀರು ಕೊಡಿ, ಇಲ್ಲವೇ ಪರಿಹಾರ. ನೀರು ಕೊಡಿ, ಇಲ್ಲವೇ ಪರಿಹಾರ. ಕೊಡಿ, ನೀರು ಕೊಡಿ, ಇಲ್ಲವೇ ಬೇಕೇ ಬೇಕು. ತುಂಗಭದ್ರಾ ಎಡದಂಡೆ ಕಾಲುವೆಗೆ ನೀರು ಬಿಡುವಂತೆ ಒತ್ತಾಯಿಸಿ ಬಿಜೆಪಿಯಿಂದ ಕೊಪ್ಪಳದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲು ನಿರ್ಧರಿಸಲಾಗಿತ್ತು. ಆದರೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಕೊಪ್ಪಳ ಜಿಲ್ಲಾ ಪ್ರವಾಸ ಕೈಗೊಂಡು ಅಭಿವೃದ್ಧಿ ಕಾರ್ಯಗಳಿಗೆ ಚಾಲನೆ ನೀಡುತ್ತಿರುವ ಹಿನ್ನೆಲೆಯಲ್ಲಿ ಬಿಜೆಪಿ ಹಮ್ಮಿಕೊಂಡಿದ್ದ ಪ್ರತಿಭಟನೆಯನ್ನು ತಡೆಯುವ ಸಲುವಾಗಿ ಬಿಜೆಪಿ ಮುಖಂಡರನ್ನು ಬೆಳಗ್ಗೆಯಿಂದಲೇ ಪೊಲೀಸರು ಬಂಧಿಸಿ ಕರೆದೊಯ್ದಿದ್ದರು. ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಇಲಾಖೆಯನ್ನು ಸಂಪರ್ಕ ಮಾಡಿಕೊಂಡ ಕಾಂಗ್ರೆಸ್ ಸರ್ಕಾರ. ಅವರು ಮಾಡಿದ್ದೇವೆ ನಾವು ಪ್ಲಾಂಟೇಶನ್ ಮಾಡಿ ಅಂತ ಹೇಳಿದ್ದಕ್ಕೆ ಅವರ ಮಾತನ್ನು ನಂಬಿ ನಮ್ಮ ರೈತರು ಎಡಭಾಗದಲ್ಲಿ ಸುಮಾರು 100,000 ಜನ ಭತ್ತವನ್ನು ನಾಟಿ ಮಾಡಿದ್ದಾರೆ. 100,000 ಎಕರೆಗೆ, ಎಕರೆ ಒಂದಕ್ಕೆ ಆವರೇಜ್ 30 ಚೀಲ ಹಿಡ್ಕೊಂಡ್ರು ಕೂಡ 30,00,000 ಕ್ವಿಂಟಲ್ ಆಗ್ತಾ ಇದೆ. ಆ 30,00,000 ಕ್ವಿಂಟಲ್ಗೆ ಸುಮಾರು 500 ಕೋಟಿ ರೂಪಾಯಿ ಭತ್ತ ಬೆಳೆ ನಾಶ ಆಗ್ತದೆ. ಈ ಸಂಬಂಧವಾಗಿ ನಾವು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಮತ್ತು ರೈತರ ಪರವಾಗಿ ಗಂಗಾವತಿಯ ಚನ್ನಬಸವ ಸ್ವಾಮಿ ಗಂಜಿನಲ್ಲಿ ಒಂದು ಪ್ರತಿಭಟನೆಯನ್ನು ಮಾಡಿ ನಾವು ಮನವಿಯನ್ನು ಕೊಟ್ಟಿದ್ದೀವಿ. 12ನೇ ತಾರೀಕಿನೊಳಗಾಗಿ ಅವರು ನಮ್ಮ ಮನವಿಯನ್ನು ಈಡೇರಿಸಿದ ಕಾರಣ 12, 13 ಚೀಫ್ ಇಂಜಿನಿಯರ್ ಆಫೀಸಿಗೆ ಮುತ್ತಿಗೆ ಹಾಕಿ ಮತ್ತು ರಾಷ್ಟ್ರೀಯ ಹೆದ್ದಾರಿಯನ್ನು ನಾವು ತಡೆಗಟ್ಟಿ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ವರಿಷ್ಠಾಧಿಕಾರಿಗಳಿಗೆ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ತದನಂತರ 15 ಮತ್ತು 16ನೇ ತಾರೀಕು ಒಂದು ಮನವಿಯನ್ನು ಕೊಟ್ಟು 19ನೇ ತಾರೀಕು ಮುಖ್ಯಮಂತ್ರಿ ಬರುವಂಥ ಸಂದರ್ಭದಲ್ಲಿ ನಮ್ಮ ಮನವಿಯನ್ನು ಪುರಸ್ಕರಿಸಬೇಕು. ಎಡದಂಡೆ ಕಾಲುವೆಗೆ 1.5 TMC ನೀರನ್ನು ಬಿಡಬೇಕು, ಇಲ್ಲವಾದರೆ 100,000 ಎಕರೆ ಪ್ರದೇಶಕ್ಕೆ ಪರಿಹಾರವನ್ನು ಕೊಡಬೇಕು, 25,000 ರಿಂದ 30,000 ರೂಪಾಯಿ ಅಂತ ಒತ್ತಾಯ ಮಾಡಿದ್ವಿ. ಇವತ್ತು ಮುಖ್ಯಮಂತ್ರಿ ಬಂದಾಗ IG ಅವರು ಮತ್ತು ಎಲ್ಲ ವರಿಷ್ಠ ಪೊಲೀಸ್ ಅಧಿಕಾರಿಗಳ ಜೊತೆಗೆ ಮಾತನಾಡಿದಾಗ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾದಂಥ ರಾಯರೆಡ್ಡಿಯವರು ಮತ್ತು ಸಂತೋಷ್ ಲಾಡವರು, ರೇವಣ್ಣವರು ಮತ್ತು ಜಿಲ್ಲೆಯ ಎಲ್ಲ ತುಂಗಭದ್ರಾ ಸಲಹಾ ಸಮಿತಿಯ ಸದಸ್ಯರಲ್ಲಿ ವಿನಂತಿ ಮಾಡಿಕೊಂಡು ನಾವು ಮುಖ್ಯಮಂತ್ರಿಗೆ ಮನವಿಯನ್ನು ಕೊಡೋದಕ್ಕೆ ನಾವು ಒತ್ತಾಯವನ್ನು ಮಾಡಿದ್ವಿ. ಸುಮಾರು 5,000 ಜನ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಕೊಡಬೇಕಂತ ನಿರ್ಣಯಕ್ಕೆ ನಾವು ಬಂದಾಗ ನಿನ್ನೆ ರಾತ್ರಿಯಿಂದ ಪೊಲೀಸ್ ಇಲಾಖೆಯ ಮುಖಾಂತರ ಮಾನ್ಯ ಸಿದ್ದರಾಮಯ್ಯನವರು ನಮ್ಮನ್ನು ಬಂಧಿಸಿ ಮಾನ್ಯ DYSP ಅವರು, ಮಾನ್ಯ CPI ಅವರು ಬಂಧಿಸಿ ಇವತ್ತು ಠಾಣೆಗೆ ಕರೆತಂದಿದ್ದಾರೆ. ಇದು ಪ್ರಜಾಪ್ರಭುತ್ವ ವಿರೋಧಿ ಮತ್ತು ರೈತ ವಿರೋಧಿ ಮತ್ತು ಇದನ್ನು ಸಂವಿಧಾನಬದ್ಧವಾಗಿರ್ತಕ್ಕಂಥ ಹಕ್ಕನ್ನು ಅತ್ತಿಕ್ಕಿ ರೈತರ ಹಕ್ಕನ್ನು ಕಸಿದುಕೊಳ್ಳತಕ್ಕಂಥ ಒಂದು ಆ ತುರ್ತು ಪರಿಸ್ಥಿತಿಯ ವಾತಾವರಣವನ್ನು ಮಾನ್ಯ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ನಾವು
ಇಂಥ ಒಂದು ಮನವಿ ಕೊಡಲಿಕ್ಕೆ ಇವತ್ತು ಈ ಸರ್ಕಾರ ಹತ್ತಿಕ್ಕುವಂಥ ಧೋರಣೆ ಖಂಡಿಸ್ತೀವಿ. ಇವತ್ತು ಈ ಹೋರಾಟ ಇನ್ನು ಮುಂದುವರಿತಿ. ಇವತ್ತೇನನ್ನು ನಮ್ಮನ್ನು ಬಿಟ್ಟು ಮನವಿ ಮಾಡಲಿಕ್ಕೆ ಅನುಕೂಲ ಮಾಡಿಕೊಳ್ಳಿಕ್ರೆ ಮುಂದಿನ ದಿನಮಾನದಲ್ಲಿ ಕೊಪ್ಪಳ ರಾಯಚೂರು ಮಾತ್ರ ಬಂದು ಕರೆ ಕೊಟ್ಟು ಬಂದ್ ಮಾಡುವಂಥ ಕೆಲಸ ಇವತ್ತು ಈ ಸರ್ಕಾರದ ವಿರುದ್ಧ ಮಾಡ್ತೀವಿ. ಮನೆಗೆ ಬಂದು ಅರೆಸ್ಟ್ ಮಾಡ್ತಾರೆ ರೈತರನ್ನ ಮತ್ತು ಮುಖಂಡರನ್ನ ಅಂತಂದರೆ ತಾವೇ ಅರ್ಥ ಮಾಡಿಕೊಡ್ರಿ ಯಾವ ರೀತಿಯ ಸರ್ಕಾರವನ್ನು ಆಡಳಿತವನ್ನು ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಇದು ಅತ್ಯಂತ ಪ್ರಜಾಪ್ರಭುತ್ವದ ಕಗ್ಗೊಲ್ಲೆ ಅಂತಂದು ಹೇಳ್ತಕ್ಕಂಥ ನಾನು ವಿಷಯವನ್ನು ಹೇಳ್ತೇನೆ. ಯಾವುದೇ ರೀತಿ ಒಂದು ನೋಟಿಸನ್ನು ಕೊಡದೆ ಯಾವ ಕಾರಣಕ್ಕಾಗಿ ಬಂಧಿಸ್ತೀವಿ ಅಂತನೂ ಹೇಳದೆ ಬೆಳಗ್ಗೆ 5 ಗಂಟೆಗೆ 4 ಗಂಟೆಗೆ 6 ಗಂಟೆಗೆ ಹಿರಿಯರನ್ನ ಬಂಧಿಸ್ಕೊಂಡು ಬಂದಂಥ ಪ್ರಕರಣಗಳಿದೆ. ಎಷ್ಟೋ ಜನ ಡಯಾಬಿಟಿಕ್ ಪೇಷಂಟ್ಗಳಿದ್ದಾರೆ ಹಿರಿಯರು, ಅವ್ರಿಗೆ ಈವರೆಗೂ ತಿಂಡಿ ಇಲ್ಲ, ಈವರೆಗೂ ಔಷಧಿಗಳನ್ನು ಕೊಡದೆ ಮಾನಸಿಕ ಮತ್ತು ದೈಹಿಕ ಹಿಂಸೆಯನ್ನು ಪೊಲೀಸರು ಮಾಡಿದರೆ ಅದಕ್ಕೆ ನಾವು ಸರಿಯಾದ ಉತ್ತರವನ್ನು ಸರ್ಕಾರಕ್ಕೆ ಮತ್ತು ಪೊಲೀಸರಿಗೆ ಕೊಡ್ತೀವಿ ಅಂತ ಎಚ್ಚರಿಕೆಯನ್ನು ನಾನು ಕೊಡ್ತೇನೆ. ಪೊಲೀಸರು ಬಿಜೆಪಿ ಮುಖಂಡರನ್ನು ಮತ್ತು ಮಾಜಿ ಶಾಸಕರಾದ ಪರಿಣಾಮನವಳ್ಳಿ, ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸಿಂಗರಾಯ ವಿರೂಪಾಕ್ಷಪ್ಪ, ಮಾಜಿ ಸಂಸದರಾದ ಶಿವರಾಮನಗೌಡ, ಬಿಜೆಪಿ ರೈತ ನಾಯಕರುಗಳಾದ ಎಚ್ ಗಿರೇಗೌಡ, ತಿಪ್ಪೇರುದ್ರಸ್ವಾಮಿ, ಸಂತೋಷ್ ಕೆಲೋಜಿ, ಬಿ ನಾರಾಯಣಪ್ಪ, ನಾಗರಾಜ್ ಚಳಿಗೇರಿ, ಕೆ ಅಂಬಣ್ಣ ಹಾಗೂ ಇನ್ನಿತರ ಮುಖಂಡರನ್ನು ಪೊಲೀಸರು ಬಂಧಿಸಿರುವುದನ್ನು ಖಂಡಿಸಿ ಬಿಜೆಪಿ ಕಾರ್ಯಕರ್ತರು ನಗರದಲ್ಲಿ ಪ್ರತಿಭಟನೆ ನಡೆಸಿದರು. ಗಂಗಾವತಿ ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ನಗರಸಭೆಯ ಹಿರಿಯ ಸದಸ್ಯರಾದ ಶಾಮಿದ್ ಮನಿಯಾರ್ ಅವರನ್ನು ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಅಭಿಮಾನಿಗಳು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು. ಹಿರಿಯರಾದ ನೂರುದ್ದೀನ್ ಖಾದ್ರಿ, ನಗರಸಭೆಯ ಎಫ್ಸಿ ಫೀರ್ಮನ್, ಮನೋಹರ್ ಸ್ವಾಮಿ ಸೇರಿದಂತೆ ಸಾವಿರಾರು ಸಂಖ್ಯೆಯ ಅಭಿಮಾನಿಗಳು ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು ಶಾಮಿದ್ ಮನಿಯಾರ್ ಅವರನ್ನು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು. ಮತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಗಂಗಾವತಿ ನಗರ ಬ್ಲಾಕ್ ಅಧ್ಯಕ್ಷರಾಗಿ ನೇಮಕ ಮಾಡಲಾಗಿದೆ. ಇವತ್ತು ಮಾನ್ಯ ಶಾಸಕರು ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ CM ಅವರು ಮತ್ತು ಕಾಂಗ್ರೆಸ್ ಪಕ್ಷದ ರಾಜ್ಯಾಧ್ಯಕ್ಷರು ಇವರ ಸೂಚನೆಯ ಮೇರೆಗೆ ನಾವು 150ರಿಂದ 200 ಕಾರ್ಯಕರ್ತರು ಮತ್ತು ಮುಖಂಡರು ಆ ಸಂದರ್ಭದಲ್ಲಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದೀವಿ ಕೊಪ್ಪಳದಲ್ಲಿ. ಮತ್ತು ಬಸವರಾಜ ಹಿಟ್ನಾಳಿಯವರಿಗೆ ಅವರು ಅಭ್ಯರ್ಥಿಯಾಗಿದ್ದರು, ಅವರಿಗೆ ಬೆಂಬಲ ಸೂಚಿಸಿದಾಗ ನಾವೆಲ್ಲರೂ JDS ವತಿಯಿಂದ ನಾವು ಬೆಂಬಲವನ್ನು ಅವರಿಗೆ ವ್ಯಕ್ತಪಡಿಸಿದ್ದೀವಿ. ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ 10,000ಕ್ಕಿಂತ ಹೆಚ್ಚಿನ ಮತವನ್ನು ಅವರಿಗೆ ನಾವು ಇವತ್ತು ಮತವನ್ನು ಹಾಕ್ಸಿದ್ವಿ. ಲೋಕಸಭೆ ಚುನಾವಣೆ ಅದಾದ ನಂತರ ಪುನಃ ಮೊನ್ನೆ ಕಾಂಗ್ರೆಸ್ ಒಂದು ಜನ ಆಶೀರ್ವಾದ ಯಾತ್ರೆ ಗಂಗಾವತಿ ನಗರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಬಂದಾಗ ಸಂದರ್ಭದಲ್ಲಿಯೂ ನಾವು ಓಡಾಡಿ ಮತ್ತು ಪಕ್ಷಕ್ಕೆ ದುಡಿದು ಸಾಕಷ್ಟು ಜನರನ್ನು ಸೇರಿಸಿ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ವಿ. ಜಿಲ್ಲಾಧ್ಯಕ್ಷರು ಬಸವರಾಜ ಹಿಟ್ನಾಳಿಯವರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ರಾರೆಡ್ಡಿಯವರು, ಎಲ್ಲ ಜಿಲ್ಲೆಯ ಶಾಸಕರು ಎಲ್ಲರಿಗೆ ಪರಿಗಣನೆ ತೆಗೆದುಕೊಂಡು, ಯಾಕಂದರೆ ಅವರು ಸಹ ನನಗೆ ಇವತ್ತು ಸಹಕಾರ ಮಾಡಿದ್ದಾರೆ, ಅವರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಮತ್ತು ಇನ್ನೂ ಉಳಿದ ಏನು ಕಾಂಗ್ರೆಸ್ನವರಿದ್ದಾರೆ, ನಾವು ಅವರು ಇನ್ನೂ ಅತಿ ಶೀಘ್ರದಲ್ಲಿ ಮೀಟಿಂಗ್ ಕರೆದು ಚರ್ಚೆ ಮಾಡಿ ಮತ್ತು ಪುನಃ ಅವರಿಗೂ ನಾವು ಪಕ್ಷದಲ್ಲಿ ತಗೊಂಡೋಗತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಅವರ ಮಾರಿ ಹೋಮ್ ಕೆ ತರಫ್ ಸೆ ಶಾಮಿದ್ ಮನಿಯಾರ್ ಸಾಹಬ್ ಕೋ ದಿಲ್ಲಿ ಮುಬಾರಕ್ಬಾದ್ ದೇತಾ ಹೂಂ. ವೋ ಜೋ ಕಾನ್ಸ್ಟಿಟ್ಯೂನ್ಸಿ ಕೆ ಜೋ ಹೈ ನಾ ಪಾರ್ಟಿ ಕೆ ಅಧ್ಯಕ್ಷ ಬನೆ ಹೈ
अब यहाँ से ऑर्गेनाइजेशन मजबूत होगा और पार्टी जो है ना तरक्की करेगी और हकीकत में जो है ना जरूर जीतेंगे, इसमें कोई दो राय नहीं है। हमारा पूरी तरीके से शामित मनियार के साथ साथ रहेगा, हर तरह से साथ रहेगा। अल्लाह उनको कामयाबी दे, तरक्की दे। ನಿಷ್ಠಾವಂತರಲ್ಲಿ ಮೊದಲನಾಗಿ ಯಾವತ್ತು ಅನ್ಸಾರಿ ಅವರ ಹೇಳಿಕೆಯಾಗಿ ಸತತ ಹಗಲ ಇರುಳು ಶ್ರಮ ಪಡುತ್ತಿರುವ ಶ್ರೀ ಶಾಮೀದ್ ಮನಿಯಾರವರು ಇವತ್ತು ಗಂಗಾವತಿ ನಗರದ ಬ್ಲಾಕ್ ಕಮಿಟಿಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ನೇಮಕಗೊಂಡಿದ್ದಾರೆ. ಇದಕ್ಕೆ ನಾವೆಲ್ಲರೂ ತುಂಬ ಹರ್ಷವನ್ನು ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಇವರ ಈ ಅಧ್ಯಕ್ಷತೆಯಲ್ಲಿ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯನ್ನಾಗಿ ಸನ್ಮಾನ್ಯ ಶ್ರೀ ಶಾಸಕರಾದ ಇಕ್ಬಾಲ್ ಅನ್ಸಾರಿ ಅವರು ಆಯ್ಕೆಯಾಗಿ ಅವರು ಶಾಮೀದ್ ಮನಿಯಾರ್ ಅವರ ಗಂಗಾವತಿ ನಗರ ನೇತೃತ್ವದಲ್ಲಿ ಸಚಿವರಾಗಿ ಸಹ ಮುಂದಿನ ದಿನಗಳಲ್ಲಿ ಆಗುತ್ತಾರೆ ಅನ್ನೋದರಲ್ಲಿ ಯಾವುದೇ ಸಂಶಯವಿಲ್ಲ. ಕಾರಣ ಗಂಗಾವತಿ ನಗರದ ಹಾಗೂ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಯಾವತ್ತು ಜನತೆಯಲ್ಲಿ ನಾವು ಕಳಕಳಿಯಿಂದ ಕೇಳ್ಕೊಳ್ಳೋದಂದರೆ ನಾವೆಲ್ಲರೂ ಒಗ್ಗಟ್ಟಾಗಿ ಇವತ್ತು ಶಾಮೀದ್ ಮನಿಯಾರಾಗಿರ್ಬೇಕು ಹಾಗೂ ಉಳಿದಿರೋ ಮುಖಂಡರೆಲ್ಲರೂ ಒಗ್ಗಟ್ಟಾಗಿ ಇವತ್ತು ಮಾನ್ಯ ಶಾಸಕರಾದ ಇಕ್ಬಾಲ್ ಅನ್ಸಾರಿ ಅವರಿಗೆ ಸತತವಾಗಿ ಅವ್ರ ಜೊತೆಗಿರ್ತೇವೆ. ಅದೇ ರೀತಿಯಾಗಿ ಕ್ಷೇತ್ರದ ಜನತೆಯನ್ನು ಸಹ ಮಾನ್ಯ ಶಾಸಕರಿಗೆ ತಮ್ಮ ಅಭಯ ಆಶೀರ್ವಾದ ಸದಾ ಇಲ್ಲದೆ ಅನ್ಕೊಳ್ತಾ ಮತ್ತೊಮ್ಮೆ ನನ್ನ ಆತ್ಮೀಯ ಮಿತ್ರರಾದ ಶಾಮೀದ್ ಮನಿಯವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಮರಳಿಯಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಸೇವಾ ಟ್ರಸ್ಟ್ ಕಮಿಟಿಯ ನಾಮಫಲಕ ಉದ್ಘಾಟನೆ. ವೀರ ಕನ್ನಡಿಗರ ಕರ್ವೇ ರಾಜ್ಯ ಉಪಾಧ್ಯಕ್ಷರಾಗಿ ವಡರಹಟ್ಟಿಯ ಮಾರುತಿ ನಾಯಕ ಆಯ್ಕೆ. ಮತ್ತು ಕನಕಗಿರಿ ನಗರದಲ್ಲಿ ಮಂಜುಳಾ ಟಿಎಂ ರವಿಕುಮಾರ್ ಅವರಿಂದ ಜೆಡಿಎಸ್ ಕಾರ್ಯಾಲಯ ಉದ್ಘಾಟನೆ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಒಂದರಿಂದ